Dr. Ramesh Kumar Pandey Mahodaya, Paramamananiyaha Shri Chandkaran Saroja Mahodaya, Sabhayam Upasthitaha, Shastrajnyaha, Vedajnyaha, Daivajnyaha, Vidvamsaha. Ye jeevane mahat tapaha acharitavantaha, tatvataha, tapodhanaha, ज्येष्ठ कार्यकर्ता रहा, माता रहा, भगिन्या रहा, भ्राता रहा, यत् क्षेत्रम् उडुपि क्षेत्रम् यत्र कनकदासः इति यः उपेक्षिततम जातौ जातः परन्तु महान् भगवद्भक्तः श्रीकृष्णदर्शनाय अत्र मन्दिरं प्रविवीक्षुः मन्दिरद्वारम् आगतः परन्तु प्रवेशात् निवारितः अलब्धप्रवेशः सः खिन्नः भगवतः दर्शनकाङ्क्षु मन्दिरस्य पृष्ठभागे भित्तेः अपरपार्श्वे स्थित्वा भगवतः श्रीकृष्णस्य भक्तिगानं कृतवान् तस्य गीतं श्रावं श्रावं भक्तिं दर्शं दर्शं भगवान् श्रीकृष्णः विग्रहरूपी श्रीकृष्णः एव अर्धवृत्त परिभ्रमणं कृत्वा पृष्ठतः कनकदासस्य दिशि दृष्टवान् भित्तौ अपि रन्ध्राणि जातानि तस्य कनकदासस्य दर्शनक्षेत्रं कृष्णदर्शनक्षेत्रमिदम् उडुपि सामाजिकसमरसतायाः स्फूर्तिकेन्द्रम् अस्मिन्नेव स्फूर्तिकेन्द्रे विश्वहिन्दूपरिषदः प्रथमधर्मसम्मेलनं यदा जातं तदा हिन्दवस्सोदराः सर्वे न हिन्दुः पतितो भवेत् इति उद्घोषः मठाधिपैः स्वामिभिः जगद्गुरुभिः हिन्दूसमाजाय कृतः यस्य उद्घोषेण बहुभ्यः वर्षेभ्यः हिन्दूसमाजे कलङ्कभूतः कलङ्कभूता अस्पृश्यता आसीत् तस्य निवारणाय प्रथम उपक्रमः जातः तस्मिन् उडुपिक्षेत्रे संस्कृतभारत्याः अधिवेशनं भवति तदपि कार्यारम्भस्य पञ्चत्रिंशत् वर्षाणाम् अनन्तरं तस्य किञ्चन महत्त्वमस्ति अद्यतनकालघट्टे पुनरपि अस्य क्षेत्रस्य वैशिष्ट्यमिदं यत् अत्र ये इदानीं पर्यायपीठाधीशाः सन्ति पूज्य पेजावरमठाधीशाः पूज्य जगद्गुरवः विश्वेशतीर्थस्वामिनः येषां कुलपतित्वे हिन्दुसेवाप्रतिष्ठानं यत् तस्य संस्कृतविभागरूपेण कार्यारम्भः यदा जातः तदा द्व्यशीतितमे वर्षे शिवमोग्गसमीपे मत्तूरु इत्यत्र ग्रामे संस्कृतसम्भाषणशिबिराणि अभवन् तस्य शिबिरस्य शिबिराणां समापनकार्यक्रमे ग्रामस्य वैदिकाः अपि आसन् सामान्यजनाः अपि आसन् कृषकाः अपि आसन् तथा कथित अस्पृश्य उपेक्षित बान्धवाः अपि आसन् तत्समाजबन्धुः अपि तत्र स्वीयम् अनुभवं संस्कृतेन उक्तवान् तस्मिन्नेव कार्यक्रमे तस्यैव जनपदस्य सागरप्रान्तस्य सूडुमने ग्रामस्य कश्चन सूर्यनारायणभट्टनामकः स्वस्य संस्कृताध्ययनानन्तरं कृषिकरणाय ग्रामं गतः अनधीतसंस्कृतां पत्नीमपि संस्कृतं पाठयित्वा पश्चात् पुत्री पुत्रयोः अपि संस्कृतशिक्षणमात्रं न भाषाशिक्षणमात्रं न सिद्धान्तकौमुदी पाठनमपि कृतवान् यस्य गृहे संस्कृतव्यवहारः भवति स्म
ತಸ್ಯ ಸೂರ್ಯಮಣ್ಯ ರಾಮಚಂದ್ರ ಭಟ್ಟಸ್ಯ ಸಮ್ಮಾನನ ಕಾರ್ಯಕ್ರಮ ಅಪಿ ತಸ್ಮಿನ್ನೇವ ಮತ್ತೂರು ಗ್ರಾಮೆ ಸಂಭಾಷಣೆ ಶಿಬಿರ ಸಮಾರೋಪ ಕಾರ್ಯಕ್ರಮೆ ಸಂಸ್ಕೃತ ಗೃಹ ಸ್ವಾಮಿನಃ ತಸ್ಯ ಸಮ್ಮಾನನಮಪಿ ಆಸೀತ್ ಯಸ್ಮಿನ್ ಕಾರ್ಯಕ್ರಮೆ ಪೂಜ್ಯ ಪೇಜಾವರ ಮಠಾಧೀಶಾ ವಿಶ್ವೇಶತೀರ್ಥ ಸ್ವಾಮಿನಃ ಆಗತಃ ಆಶೀರ್ವಾದಾಯ ಆಶೀರ್ವಾದ ಭಾಷಣಂ ಕುರುವಂತಹ ತೇ ಅವದನ್ ಅಯಂ ಮತ್ತೂರು ಗ್ರಾಮಃ ಅತ್ರ ಸಂಸ್ಕೃತಂ ಸರ್ವೇ ಸಂಸ್ಕೃತೇನ ವದಂತಿ ಸಮಾಜಸ್ಯ ಸರ್ವ ಬಾಂಧವಾಃ ಅತ್ರ ಸಂಸ್ಕೃತೇನ ವದಂತಿ ಅಯಂ ಗ್ರಾಮಃ ಸಂಸ್ಕೃತ ಗ್ರಾಮಃ ಇತಿ ತೈಃ ಉದ್ಘೃಷ್ಟ ತೇಷಾಂ ಪೂಜ್ಯಾನಾಂ ಸ್ವಾಮಿಪಾದಾನಾಂ ಯದೇಕ ವಾಕ್ಯಂ ಅಯಂ ಗ್ರಾಮಃ ಸಂಸ್ಕೃತ ಗ್ರಾಮಃ ಭವತು ಇತಿ ಸಾ ಕಲ್ಪನಾ ಅದ್ಯ ಪರಿದೇಶೇ ಕತಿ ಲಕ್ಷ ಜನಾನಾಂ ಕೃತೆ ಪ್ರೇರಣಾ ಮದದಾತ್ ಕಲ್ಪನಾ ಮದದಾತ್ ಸಂಸ್ಕೃತ ಗ್ರಾಮಃ ಪುನರಪಿ ಗ್ರಾಮೇ ಗ್ರಾಮೇ ಸಂಸ್ಕೃತಂ ಭವಿತು ಅರ್ಹತಿ ಇತಿ ಆತ್ಮವಿಶ್ವಾಸಃ ಜಾಗೃತಃ ಅದ್ಯ ಬಹವಃ ಗ್ರಾಮಃ ಏವಂ ಸಂಸ್ಕೃತ ಗ್ರಾಮ ನಿರ್ಮಾಣ ಪ್ರಯತ್ನ ಪತಿ ಸಂತಿ ತೇವ ಪೇಜಾವರ ಶ್ರೀಕರಣಃ ಅಸ್ಮಭ್ಯಂ ಆರಂಭೇವ ಹಿಂದೂ ಸೇವಾ ಪ್ರತಿಷ್ಠಾನಸ್ಯ ಕುಲಪತಿ ರೂಪೇಣ ಏಕಾಂ ಕಲ್ಪನಾಂ ಅದದನ್ ಕಾ ಕಲ್ಪನಾ ಸರ್ವಃ ಅಪಿ ಹಿಂದೂ ಸ್ವಸ್ಯ ಸಂಪಾದನೆ ಅಥವಾ ಸಂಗ್ರಹೇ ನವನವತಿ ಪ್ರತಿಶತಂ ಸ್ವನಿಮಿತ್ತಂ ಸ್ವಕುಟುಂಬಾಯ ವ್ಯಯೀಕರೋತ್ ಏಕ ಪ್ರತಿಶತಂ ಸಮಾಜಾಯ ದಾತು ಸಂಪಾದನೆ ಸಂಗ್ರಹೇವ ಏಕ ಪ್ರತಿಶತ ಸಮಾಜಾಯ ದದ್ಯಾತ್ ತೇಷಾಂ ಶ್ರೀಚರಣಾನಾಂ ಸಂಕಲ್ಪನಾಂ ಸ್ವೀಕೃತ್ಯ ಹಿಂದೂ ಸೇವಾ ಪ್ರತಿಷ್ಠಾನೇನ ತದಾ ಸಂಸ್ಕೃತ ವಿಭಾಗೇನ ಆರಂಭತಃ ಅಪಿ ವಯಂ ಕಾರ್ಯಕರ್ತೃಭ್ಯಃ ಸರ್ವೇಭ್ಯಃ ನಿವೇದಯಾಮಃ ಯತ್ ಭವತಃ ಸಂಪಾದನೆ ಏಕ ಪ್ರತಿಶತ ಸಂಸ್ಕೃತ ಕಾರ್ಯಾಯ ದದಾತ್ ತೇನ ರೂಪೇಣ ಸಂಗೃಹೀತ ನಿಧಿಯೇವ ಸಮಾಜ ನಿಧಿ ಸಹ ಸಮಾಜ ನಿಧಿ ಏವ ಸಂಸ್ಕೃತ ಭಾರತ್ಯಾಃ ಅಪಿ ಅದ್ಯ ಕಾರ್ಯಸ್ಯ ಧನರಾಶಿಗೆ ಆಧಾರ ತಾಂ ಸಂಕಲ್ಪನಾಮಪಿ ದತ್ತವಂತಃ ಪೂಜ್ಯ ಪೇಜಾವರ ಶ್ರೀಚರಣ ಆರಂಭ ಕಾಲ ಅದ್ಯ ಏತಸ್ಮಿನ್ ಪಂಚತ್ರಿಂಶತ್ ವರ್ಷಾಣಾಂ ಕಾರ್ಯಾನಂತರಂ ಆರಂಭತಃ ಅಪಿ ಕಾರ್ಯಂ ಕುರ್ವಾಣಾಃ ಬಹವಃ ಕಾರ್ಯಕರ್ತಾರಃ ಅತ್ರ ಉಪಸ್ಥಿತಾಃ ತೇ ಅಪಿ ಸರ್ವೇಪಿ ಸ್ಮರಂತಿ ಅಸ್ಮಾಕಂ ಪೂರ್ಣಕಾಲಿಕ ಕಾರ್ಯಕರ್ತೃಷು ಆದ್ಯ ಕಾರ್ಯಕರ್ತ ಶ್ರೀಮಾನ್ ಜನಾರ್ದನ ಹೆಗಡೆ ಮಹೋದಯ ಇದಮಿದಾನಿಂ ಅತ್ರ ಉಪಸ್ಥಿತಃ ಆಸೀತ್ ಪರಂತು ಸ್ವಾಸ್ಥ್ಯ ಕಾರಣೇನ ಅನ್ಯತ್ರ ಗತವಾನ್ ಅತಃ ತಸ್ಯ ನಾಮ ವಕ್ತುಂ ಮಮ ಇದಾನಿಂ ಧೈರ್ಯಮಾಗತ ಅತ್ರ ನಾಸ್ತಿ ಇತಿ ಕಾರಣೇನ ಯಸ್ತಾವತ್ ಆರಂಭತಃ ಅಸ್ಮಾನ್ ಸರ್ವಾನ್ ಪೂರ್ಣಕಾಲಿಕ ಕಾರ್ಯಕರ್ತೃನ್ ಭಾಷಾಶುದ್ಧತಾ ನಿಮಿತ್ತಂ ಅರ್ಥಶುಚಿತಾ ನಿಮಿತ್ತಂ ಕಾರ್ಯೇ ಜೀವನೆ ಅನುಶಾಸನ ನಿಮಿತ್ತಂ ಪದೇ ಪದೇ ಅಸ್ಮಾನ್ ಪರಿಷ್ಕರೋತಿ ಸ್ಮ ತಸ್ಯ ಅಗ್ರಜಸ್ಯ ಕಾರಣೇನ ವಯಂ ಸರ್ವೇ ಅದ್ಯಾಪಿ ಕಾರ್ಯಕರ್ತಾರಃ ಸ್ಮಃ ಅದ್ಯ ಅಯಂ ಮಾನ್ಯ ನಾ ಕೃಷ್ಣಪ್ಪ ಮಹೋದಯ ಅಪಿ ಸ್ಮರ್ತವ್ಯಃ ಯಃ ತದಾ ಏಕಾಶೀತಿತಮೇ ವರ್ಷೇ ಕರ್ನಾಟಕಸ್ಯ ಸಂಸ್ಕೃತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಸ್ಯ ಪ್ರಾಂತ ಪ್ರಚಾರಕಃ ಆಸೀತ್ ಏಕೇಚನ ಕೇಚನ ಕಾರ್ಯಕರ್ತಾರ ಯುವಾನಃ ಕಾರ್ಯಕರ್ತಾರ ಭವಿತುಂ ಬೆಂಗಳೂರು ಆಗತದಂತಹ ತಾನು ಉಪವೇಶ್ಯ ಕಿಂ ಕರಿಷ್ಯಂತಿ ಪೃಷ್ಟವಾನ್ ಪತ್ರಿಕಾಂ ಕರಿಷ್ಯಾಮಿ ಸಂಸ್ಕೃತ ಪತ್ರಿಕಾಂ ಕರಿಷ್ಯಾಮಿ ಪಠಿತಾರಹ ಕೇ ಉತ್ತರಂ ನಾಸಿ ಪಠಿತೃಣಾಂ ನಿರ್ಮಾಣಂ ಕರೋತು ಪ್ರಥಮಂ ಸಮೀಚೀನಂ ಕಥಂ ಕರಣೀಯಂ ಭವಂತಃ ಯಥಾ ಇದಾನೀಂ ಸಂಭಾಷಣಂ ಕುರುವಂತಿ ತಥಾ ಸರಳ ಸಂಸ್ಕೃತ ಸಂಭಾಷಣ ಪಾಠನಂ ಕರಣೀಯಂ ಕಿಂ ಶಕ್ಯತೆ ಶಕ್ಯತೆ ಪಂತಃ ಸ್ಪರ್ಧಾ ಆಹ್ವಾನ ಸ್ವೀಕುರ್ಮಃ ಚಾಲೆಂಜ್ ಸ್ವೀಕುರು ಕತಿ ದಿನೇಷು ಪಾಠಯಿತುಂ ಶಕ್ಯತೆ ಭವಂತಃ ವದಂತು ಕತಿ ದಿನೇಷು ಪಾಠನೀಯಂ ದಶ ದಿನೇಷು ಪಾಠನೀಯಂ ಪಾಠಯ ಏವಂ ಆರಬ್ಧ ಸಂಸ್ಕೃತ ಸಂಭಾಷಣ ಶಿಬಿರಂ ತಸ್ಯ ನಾ ಕೃಷ್ಣಪ್ಪ ಮಹೋದಯಸ್ಯ ಕಲ್ಪನಾ ಶಿಶು ಸಂಭಾಷಣ ಶಿಬಿರ ಅದ್ಯ ಸಂಭಾಷಣ ಶಿಬಿರ ಮಾಧ್ಯಮೇನ ದೇಶೇ ಏಕ ಕೋಟ್ಯಧಿಕ ಜನಾನಾಂ ಸಂಭಾಷಣ ಪರಿಚಯ ಜಾತ ಲಕ್ಷಾಧಿಕ ಶಿಕ್ಷಕಾಣಾಂ
ಭಾಷಾ ಶಿಕ್ಷಣ ಪ್ರಶಿಕ್ಷಣ ಜಾತಂ ತಥಾ ಸಂಸ್ಕೃತ ಸಂಭಾಷಣ ಆಂದೋಲನ ರೂಪೇಣ ಆರಬ್ಧಮಿದಂ ಕಾರ್ಯಂ ಚತುರ್ನವತಿತಮೇ ವರ್ಷೇ ಯದಾ ಕ್ರಮಶಃ ಬೆಂಗಳೂರೇ ಆರಬ್ಧಮಿದಂ ಕಾರ್ಯಂ ದೇಶವ್ಯಾಪಿ ಜಾತಂ ತದಾ ಚಿಂತನಂ ಅಭವತ್ ಯತ್ ಬಹವಃ ದೇಶೇ ಸಂಸ್ಕೃತಾರ್ಥಂ ಕಾರ್ಯಂ ಕುರ್ವಂತಿ ಶ್ರದ್ಧಯಾ ಕಾರ್ಯಂ ಕುರ್ವಂತಿ ನಿಷ್ಠಯಾ ಕಾರ್ಯಂ ಕುರ್ವಂತಿ ಬಹ್ವ್ಯಃ ಸಂಸ್ಥಾಃ ಸಂತಿ ಬಹ್ವ್ಯಃ ಸಂಸ್ಕೃತ ಪರಿಷದಃ ಸಂತಿ ಏವಂ ವ್ಯಕ್ತಯಃ ಪರಿಷದಃ ಸಂಸ್ಥಾಃ ಚ ಸಂಘಾಃ ಚ ಬಹವಃ ಸಂಸ್ಕೃತಾರ್ಥಂ ಕಾರ್ಯಂ ಕುರ್ವಂತಿ ಏತೇಷಾಂ ಸರ್ವೇಷಾಂ ಸಂಯೋಜನಂ ಕೃತ್ವಾ ಏಕಸೂತ್ರತಯ ಏಕಸ್ವರೇಣ ಏಕಮತ್ಯೇನ ಸಮ್ಮಿಳಿತ ಕಾರ್ಯಯೋಜನೆಯ ಯದಿ ಕಾರ್ಯಂ ಕರಣೀಯಂ ತರ್ಹಿ ಕೇಂದ್ರಭೂತ ಕಾಚಿತ್ ಸಂಸ್ಥಾ ಭವೇತ್ ಸಂಘಟನ ಭವೇತ್ ಇತಿ ವಿಚಾರಂ ಕೃತ್ವಾ ಸರ್ವೇಷಾಂ ಸಹಮತಿಂ ಪ್ರಾಪ್ಯ ಸಂಸ್ಕೃತ ಭಾರತಿ ಇತಿ ನಾಮ್ನ ಸಂಘಟನಸ್ಯ ಆರಂಭಕರ್ತೃಷು ಅನ್ಯತಮಃ ಅಪಿ ಚ ಸಂಸ್ಥಾಪಕ ಅಧ್ಯಕ್ಷಃ ಮಾನ್ಯ ಕೃ ಸೂರ್ಯನಾರಾಯಣರಾವ್ ಮಹೋದಯಃ ಸಹ ಅಪಿ ಅದ್ಯ ಅತ್ರ ಸ್ಮರ್ತವ್ಯಃ ಯಸ್ಯ ಸೂರ್ಯನಾರಾಯಣರಾವ್ ಮಹೋದಯಸ್ಯ ನಿರಂತರ ಮಾರ್ಗದರ್ಶನೇನ ಸರ್ವೇ ಅಪಿ ವಯಂ ಕಾರ್ಯಕರ್ತಾರಃ ಕಾರ್ಯಮಪಿ ಶಿಕ್ಷಿತವಂತಃ ಜೀವನಂ ಅಪಿ ಶಿಕ್ಷಿತವಂತಃ ತೇ ಸೂರ್ಯನಾರಾಯಣರಾವ್ ಮಹೋದಯ ಉದಾರ ಹೃದಯ ಅಸ್ಮಾನ್ ಸರ್ವಾನ್ ಪದೇ ಪದೇ ಕಥಂ ಕಾರ್ಯಂ ಕರಣೀಯಂ ಇತಿ ಅಗ್ರೆ ಅಗ್ರೆ ಅಸ್ಮಾನ್ ಬೋಧಯಂತಃ ನಯಂತಿ ಸ್ಮ ಅಗ್ರೆ ಏವಂ ಏತಾದೃಶೈಃ ಜ್ಯೇಷ್ಠೈಃ ಬಹುಭಿಃ ಅಂತು ಕತಿಚನ ಉದಾಹರಣ ರೂಪೇಣ ಕತಿಚನ ನಾಮಾನಿ ಅತ್ರ ಅಹಂ ಉಕ್ತವಾನ್ ತಥಾತು ವೀರಗಾಥಾಯಾಂ ಸಮರ್ಪಣ ಕಥಾಯಾಂ ಬಹೂನಾಂ ನಾಮಾನಿ ವಕ್ತುಂ ಶಕ್ಯಂತೆ ನಾಯಂ ಅವಸರಃ ತದರ್ಥಂ ತೇಷಾಂ ಸರ್ವೇಷಾಂ ಮಾರ್ಗದರ್ಶನಸ್ಯ ಕಾರಣೇನ ಅದ್ಯ ಸಂಸ್ಕೃತ ಭಾರತಿ ಭಾರತೆ ವಿಶ್ವೇ ಅನ್ಯಾನ್ಯ ದೇಶೇಷು ಚ ಕಾರ್ಯಂ ಕರೋತಿ ಅತ್ರ ಗಲ್ಫ್ ನ ಕೇವಲಂ ಭಾರತೆ ಗಲ್ಫ್ ದೇಶೇಷು ಪೂರ್ಣಕಾಲಿಕ ಕಾರ್ಯಕರ್ತಾರಃ ಸಂತಿ ಅಮೇರಿಕಾ ದೇಶೇ ಪೂರ್ಣಕಾಲಿಕ ಕಾರ್ಯಕರ್ತಾರಃ ಸಂತಿ ಅಷ್ಟಾತ್ರಿಂಶತ್ ದೇಶೇಷು ಭಾರತೆ ಪ್ರಶಿಕ್ಷಣ ಪ್ರಾಪ್ಯ ಗತ್ವಾ ತತ್ರ ಸಂಸ್ಕೃತಾರ್ಥಂ ಯತ್ಕಿಂಚಿತ್ ಕಾರ್ಯಂ ಕುರ್ವಾಣಾಃ ಕಾರ್ಯಕರ್ತಾರಃ ಸಂತಿ ಇದಾನೀಂ ಯಃ ಕಾಲಘಟ್ಟಃ ಅಸ್ತಿ ಸಹ ಅಪಿ ಅತ್ಯಂತಂ ವಿಶಿಷ್ಟಃ ಕಾಲಘಟ್ಟಃ ಕಾರ್ಯಸ್ಯ ಪಂಚತ್ರಿಂಶತ್ ವರ್ಷಾಣಿ ಅಭವನ್ನಿತಿ ಕಾರಣೇನ ವಿಶಿಷ್ಟ ಕಾಲಘಟ್ಟಃ ಇತಿ ಮಯಾ ನ ಕಥ್ಯತೆ ಪರಂತು ಭಗವತಃ ಸಂಕಲ್ಪ ಕಥಮಸ್ತಿ ಅಹಂ ನ ಜಾನಾಮಿ ಯತಃ ಸಂಸ್ಕೃತ ಭಾರತ್ಯಾಂ ವಯಂ ಬಹುಭ್ಯಃ ವರ್ಷೇಭ್ಯಃ ಕಿಂಚಿತ್ ಕಂಚನ ವಿಷಯಂ ವದಂತಃ ಸ್ಮಃ ಸಂಸ್ಕೃತ ಕ್ಷೇತ್ರೆ ಇದಾನೀಂ ಪ್ರಶಂಸಾ ಪರಂಪರಾ ಅಸ್ತಿ ಆತ್ಮ ಪ್ರಶಂಸಾ
ಅಥವಾ ಅನ್ಯಸ್ಯ ಮುಖ ಪ್ರಶಂಸ. ಮಂಚೆ ವಿದ್ಯಮಾನ ಸರ್ವೇ ಪರಸ್ಪರಂ ಅಹೋ ರೂಪಂ ಅಹೋ ಧ್ವನಿ ಇತಿ ಪರಸ್ಪರಂ ಪ್ರಶಂಸಾಂ ಕುರ್ವಂತಿ. ಸಾ ಪ್ರಶಂಸಾ ಪರಂಪರಾ ಪರಿವರ್ತನೀಯ ಇತಿ ವಯಂ ಸರ್ವದಾ ವದಾಮಃ. ಅತ್ರ ಆಗಮನಾತ್ ಪೂರ್ವಮಹಂ ಕಿಂಚಿತ್ ಆನಂದೇನೈವ ಆಗತಃ. ಪೂಜ್ಯಾಃ ಶ್ರೀಚರಣಾಃ ಅತ್ರ ನ ಸಂತಿ ಅತಃ ತೇಷಾಂ ವಿಷಯಂ ಕಿಂಚಿತ್ ವಕ್ತುಂ ಶಕ್ನೋಮಿ. ಅತಃ ಕಥಂ ಶ್ರೀಚರಣಾನಾಂ ಮಾರ್ಗದರ್ಶನೇನ ಕಾರ್ಯಾರಂಭ ಜಾತಃ ಇದು ವಕ್ತುಂ ಮಯ ಅವಸರ ಪ್ರಾಪ್ತ. ನೋಚೇತ ಅಹಮಪಿ ಮುಖ ಪ್ರಶಂಸಾಂ ಕೃತವಾನ್ ಅಭವಿಷ್ಯ ತತಃ ಅವಲಕ್ಷಿತ. ಪರಂತು ಏತಾವತ್ ಅಹಂ ನಿವೇದಯಾಮಿ ಯತ್ ಭವತಾಂ ಆಶೀರ್ವಾದೇನ ಏವ ಭವತಾಂ ತಪಸಃ ವಚನೈಹಿ ಏವ ಯದುಕ್ತಂ ತತ್ ಸ್ವೀಕೃತ್ಯ ವಯಂ ಅದ್ಯಾಪಿ ಕಾರ್ಯಂ ಕುರ್ವಂತಃ ಸ್ಮಃ. ಏವಂ ಇದಾನೀಂ ಯಃ ವಿಶಿಷ್ಟ ಕಾಲಘಟ್ಟಃ ಅಸ್ತಿ ಉಭಯಮಪಿ ಏಕಕಾಲೇ ವಯಂ ಪಶ್ಯಂತಃ ಸ್ಮಃ. ಏಕತ್ರ ಅತ್ರ ಭಿನ್ನ ಭಿನ್ನ ವಾರ್ತಾ ಶೃಣುಮಃ. ಯಾಹ ವಾರ್ತಾ ಶ್ರುತ್ವಾ ಅಸ್ಮಾಕಂ ಮನಃ ಅತ್ಯಂತಂ ಉದ್ವಿಗ್ನಂ ಭವತಿ. ಮಧ್ಯಪ್ರದೇಶೆ ನವಮ ದಶಮ ಕಕ್ಷಯೋಃ ತೃತೀಯ ಭಾಷಾ ಸ್ಥಾನೇ ತತ್ರ ವ್ಯಾವಸಾಯಿಕ ಶಿಕ್ಷಾ ಕೌಶಲಾನಾಂ ಶಿಕ್ಷಣಂ ಪರ್ಯಾಯ ರೂಪೇಣ ಸ್ಥಾಪಿತವಂತಃ ಇತಿ ವಾರ್ತಾ ಆಗಚ್ಛತಿ. ಅನ್ಯಸ್ಮಿನ್ ದಿನೇ ಇದಮಿದಾನೀಂ ಉತ್ಕಲ ಪ್ರಾಂತ ಕಾರ್ಯಕರ್ತಾರಃ ಆಗತ್ಯ ಮಾಂ ಪತ್ರಂ ದರ್ಶಯಂತಿ ಒಡಿಸ್ಸಾ ಪ್ರಾಂತೆ ತತ್ರ ತೃತೀಯ ಭಾಷಾ ಸ್ಥಾನೇ ಸ್ಕಿಲ್ಸ್ ಶಿಕ್ಷಣಸ್ಯ ಇದಾನೀಂ ಆಯೋಜನಂ ಕೃತವಂತಃ ತೇನ ಸಂಸ್ಕೃತಸ್ಯ ಹಾನಿಃ ಜಾಯತೆ ಇತಿ. ಪಂಚದಶ ವರ್ಷ ಪೂರ್ವಂ ಯದಿ 128 ವಿಶ್ವವಿದ್ಯಾಲಯೇಷು ಸಂಸ್ಕೃತ ಪಿ ಜಿ ವಿಭಾಗ ಆಸನ್ ಇದಾನೀ ಯು ಜಿ ಸಿ ಚೇರ್ಮನ್ ವದತಿ ಕೇವಲ 110 ವಿಶ್ವವಿದ್ಯಾಲಯೇಷು ಪಿ ಜಿ ವಿಭಾಗ ಸಂತಿ. ಇದು ಏವಂ ಪ್ರಕಾರೇಣ ಭಿನ್ನ ಭಿನ್ನ ಹೃದಯ ಉದ್ರಾವಕ ಮನಶ್ಚಿಂತಾ ಜಾನಕ ವಾರ್ತಾ ಶೂಯಂತೆ ಏಕ ಪಕ್ಷ ಇದು ಏಕ ಚಿತ್ರ ಅಹಂ ತಸ್ಯ ಅಧಿಕಂ ಉಲ್ಲೇಖಂ ನ ಕರೋಮಿ ಯತಃ ಮಮ ಅಪೇಕ್ಷೆಯ ಅಧಿಕಂ ಭವಂತಃ ಏವ ಜಾನಕ. ಏತದರ್ಥಂ ವಯಂ ಅಧಿಕಂ ತತ್ ನ ವದಾಮಃ ಯತ್ ಅಸ್ಮಾಕಂ ಜ್ಯೇಷ್ಠಾಃ ಅಸ್ಮಾನ್ ರೋದನಂ ನ ಶಿಕ್ಷಿತವಂತಃ ಅಭಾವ ಭಾಷಣ ನ ಶಿಕ್ಷಿತವಂತಃ ಅವಿದ್ಯಮಾನಂ ವಕ್ತುಂ ಅಸ್ಮಾನ್ ನ ಬೋಧಿತವಂತಃ ಭಾವಂ ವಕ್ತುಂ ಬೋಧಿತವಂತಃ ಕಿಂ ಕರಣೀಯಂ ತತ್ ಚಿಂತಯಿತುಂ ಅಸ್ಮಾನ್ ಶಿಕ್ಷಿತವಂತಃ. ತರ್ಹಿ ಅಪರಂ ದೃಶ್ಯಂ ಏತದಸ್ತಿ ಯತ್ ಸಂಸ್ಕೃತಾರ್ಥಂ ಕತಿ ಜನಾಃ ಅದ್ಯ ಕಿಮಪಿ ಕಿಮಪಿ ಕರ್ತುಂ ಸಜ್ಜಾಃ. ಅತ್ರೈವ ಪಶ್ಯತ್ ಭವಂತಃ ಏವ ಅನುಭವಂತಿ ಹ್ಯಃ ಆರಭ್ಯ ಯಾಹ ವ್ಯವಸ್ಥಾಃ ಕುರ್ವಂತ ಸಂತಿ ಕಾರ್ಯಕರ್ತಾರಃ ಪ್ರಬಂಧಕಾಃ ಸರ್ವೇ ಸಂಸ್ಕೃತಾನುರಾಗಿಣಃ ಸರ್ವವಿಧ ವ್ಯವಸ್ಥಾಂ ಕರ್ತುಂ ಸಜ್ಜಾಃ. ಸಮಾಜೇ ಸಂಸ್ಕೃತಾನುರಾಗಃ ಮಹಾಶಕ್ತಿರೂಪೇಣ ಅಸ್ತಿ. ಬಾಹ್ಯಃ ಸಂಸ್ಥಾಃ ವದಂತಿ ಅಹಂ ಕರ್ತುಂ ಸಜ್ಜಾಃ ಅಹಂ ಸಂಸ್ಕೃತಾಯ ಕಿಂ ಕರೋಮಿ. ಏವಂ ಸಂಸ್ಕೃತಾನುಕೂಲ ವಾಯುಮಂಡಲಂ ಅಪಿ ವಯಂ ಪಶ್ಯಾಮ. ಭಿನ್ನ ಭಿನ್ನ ದೇಶೇಷು ಭಿನ್ನ ಭಿನ್ನ ಸ್ಥಾನೇಷು ಸಂಸ್ಕೃತಸ್ಯ ಕಥಂ ಕಥಂ ತತ್ರ ಪುರೋಗಮನಂ ಭವತಿ. ಕಸುಶ್ಚಿತ್ ವಿದ್ಯಾಲಯ ಪ್ರಥಮ ಕಕ್ಷಾತಃ ಪಾಣಿನೀಯ ವ್ಯಾಕರಣಂ ಪಾಠಯಂತಿ. ಕುತ್ರಚಿತ್ ಅನುಸಂಧಾನೆ ಸಂಸ್ಕೃತ ವಿಷಯ ಆಯುರ್ವೇದ ಉಕ್ತ ವಿಷಯಾನ್ ಸ್ವೀಕೃತ್ಯ ಆಯುರ್ವೇದ ನಾಮ ಸಂಸ್ಕೃತೇನ ಉಕ್ತಾನ್ ವಿಷಯಾನ್ ಸ್ವೀಕೃತ್ಯ ಕ್ಯಾನ್ಸರ್ ಇತ್ಯಾದಿ ರಿಸರ್ಚ್ ಮಧ್ಯೆ ಕಥಂ ತತ್ರ ಅಗ್ರೇ ಗಮನಂ ತತ್ರ ಅನುಸಂಧಾನಂ ಕುರುವಂತಿ.
एतादृश्यः वार्ताः अपि वयं यदि नेट् मध्ये स्मः मध्ये मध्ये बहु पश्यन्तः स्मः तत्तेनापि अस्माकम् उत्साहवर्धनं भवति. एवं दृश्यद्वयम् अस्माकं पुरतः अस्ति इति एकः विशेषः. अपरं विशेष कतिचन विचारान् अहं केवलम् अस्माकम् आत्मचिन्तनार्थम् अहं निवेदयामि. भवन्तः साक्षिणः सन्ति, नवतिदशके एकं पेजर् इति नामक उपकरणं, पेजर् इति सर्वे अत्र वैद्याः ते सर्वे अत्र स्थापयन्ति स्म एकं लघु उपकरणं, तत्र टेक्स्टिङ्ग् कुर्वन्ति, तेषां केन्द्रतः आगच्छतु इदानीम् इत्यादि इत्यादि, टेक्स्ट् मध्ये मध्ये टेक्स्ट् कर्तुं शक्यते इति. पञ्चषड् वर्षाणि तद् पेजर् यः धरति तदेक लेटेस्ट् टेक्नालजि आसीत्. अनन्तरं पेजर् कथं, तत् स्थाने मोबैल् आगतं, मोबैल् टेक्नालजि पञ्चवर्षाणि दशवर्ष अनन्तरम् इदानीं मोबैल् फोन् मध्ये अपि इदानीम् आगतं स्मार्ट् फोन्. टेक्नालजि कथं कथम् अग्रे अग्रे गच्छति चिन्तयतु. एकं लघु उदाहरणमहम् उक्तवान्. एवमेव भिन्नभिन्नक्षेत्रेषु कथं कथं परिवर्तनानि भवन्ति भवन्तः एव पश्यन्तः सन्ति. विंशतिवर्षपूर्वं दशवर्षपूर्वम् उडुपि कथमासीत्, मणिपाल् कथमासीत्, मङ्गलूरु कथमासीत्, बेङ्गलूरु कथमासीत् वयं जानीमः. इदानीं कथमस्ति वयं पश्यामः. प्रिण्टिङ्ग् टेक्नालजि मध्ये कथं कथं परिवर्तनानि अभवन् वयं जानीमः. फोटो तत्र सैक्लोस्टैल्तः फोटोकापि फोटोकापितः इदानीं वाट्सप् पर्यन्तं कथं प्रगतिः अभवत् वयं जानीमः. पश्यन्तः स्मः, दिने दिने प्रगतिः भवति. मम एकः लघु प्रश्नः अभवत्. संस्कृतक्षेत्रे गतपञ्चाशत् वर्षेषु किं परिवर्तनमस्ति, किं नूतनमस्ति? भवतां विद्यालये, भवतां महाविद्यालये, भवतां संस्कृतपाठशालायां, भवतां संस्कृतविभागे, भवतां संस्कृतकक्ष्यायां किं परिवर्तनमागतं? का प्रगतिः जाता? का पुरोगतिः जाता? उदाहरणमेकं वदतु. वयम् एकमपि वक्तुं न शक्नुमः. चिन्तनीयविषयः एषः. अतः उक्तवान् एषः विशिष्टकालघट्टः. अन्यक्षेत्रेषु संस्कृतक्षेत्रं विहाय अन्यक्षेत्राणि पश्यति चेत् कतिविधपाठ्यक्रमाः आगताः? यदि पञ्चाशत् वर्षपूर्वं मैक्सिमम् 300 कोर्सस् आसन् अथवा 600 कोर्सस् इति स्वीकरोतु, इदानीं 6000 कोर्सस् अधिकानि आगतानि. नानाविधलोकोपयोगी पाठ्यक्रमाः. किमर्थं वयं संस्कृतक्षेत्रे एतादृशलोकोपयोगी पाठ्यक्रमान् आनेतुं न शक्तवन्तः? चिन्तनीयविषयः. जगत् परिवर्तमानमस्ति, तदनुगुणम् अस्माभिरपि अस्माकं व्यूहरचना चिन्तनीया. व्यूहरचना चिन्तनीया, रणनीति. तत्र शास्त्रेषु परिवर्तनम् अपेक्षितमिति अहं न वदन्नस्मि, परन्तु शास्त्रशिक्षणे नावीन्यं भवितुमर्हति. भाषायां परिवर्तनं नापेक्षितं, भाषाशिक्षणे नावीन्यम् आनेतुं शक्नुमः. अस्माकं व्यक्तित्वे परिवर्तनं नापेक्षितम्, अस्माकं व्यवहारे स्वभावे परिवर्तनम् आनेतुं शक्यते, अस्माकं दृष्ट्यां परिवर्तनम् आनेतुं शक्यते. सो एवं प्रकारेण इदानीं सः समयः अस्ति अस्माकं, यदि वयं कालं न अवगच्छामः किं भवेत्? एकम् उदाहरणं वदामि. एतत् एकम् एन्सैक्लोपीडिया आसीत्. किम् एन्सैक्लोपीडिया? तत्
ब्रिटानिका एनसाइक्लोपीडिया ऑफ ब्रिटानिका इति विश्वकोश 150 वॉल्यूम्स आसन शताधिक वर्षाणि यावत् विश्वे तत् ब्रिटानिका एनसाइक्लोपीडिया प्रत्येक प्रतिष्ठित गृहे शोकेस मध्ये अभिमान विषय रूपेण एनसाइक्लोपीडिया ऑफ ब्रिटानिका गृहे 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 स्थाप्यते स्म कोटि कोटि रूप्यकाणां तेषां लाभः भवति स्म तस्याः संस्थायाः शताधिक वर्षाणि यावत् वैल्यू माइग्रेशन इति वदन्ति गुण किमपि स्थान परिवर्तनम् इति आङ्ग्लभाषायां पुस्तके जनाः पुस्तकानि पठन्ति स्म सीडी टेक्नोलॉजी यदा आगतम् अन्यत्र सर्वत्र एतादृश एनसाइक्लोपीडिया सर्वमपि विश्वकोशाः एक सीडी मध्ये उपलभ्यन्ते स्म ब्रिटानिका एनसाइक्लोपीडिया ब्रिटानिका कंपनी जनाः सीडी कर्तुं न सज्जाः आसन् डिजिटल टेक्नोलॉजी अडॉप्ट कर्तुं न सज्जाः वयं सार्धशत वर्षेभ्यः एतावत् प्रॉफिट कुर्मः लाभं कुर्मः अस्माकं किमर्थं परिवर्तनम् अपेक्षितं न कुर्मः डिजिटल टेक्नोलॉजी यथा आगतं एनसाइक्लोपीडिया ब्रिटानिका कंपनी सर्वनाश अभवत् अद्य तत् नाण्यकैः विक्रीतम् अभवत् यतः परिवर्तनं बहिः यत् परिवर्तनं जायमानमस्ति तत् ते न अवगतवन्तः न ज्ञातवन्तः तदनुगुणं स्वस्य कार्यशैल्याः ज्ञानकोशस्य परिवर्तनं न तस्य उपस्थापन पद्धति परिवर्तनं न चिन्तितवन्तः कथं जनेभ्यः दातव्यं तत् न चिन्तितवन्तः न अवगतवन्तः आत्मनाशः जातः एकम् उदाहरणम् उक्तवान् एवमेव संस्कृतज्ञैः अपि अस्माभिः बहवः विषयाः चिन्तनीयास्सन्ति अस्माकं चिन्तनरीतौ परिवर्तनमपेक्षितम् अस्माकम् आदर्शेषु परिवर्तनं न मूलभूत अधिष्ठाने परिवर्तनं न धारणासु परिवर्तनं न परन्तु चिन्तनरीतौ कार्यक्रम आयोजने व्यवहारे कार्यशैल्यां पाठनपद्धतौ पाठ्यपुस्तकेषु बहु परिवर्तनानि अपेक्षितानि शताधिक वर्षाणां यः प्रभावः अभवत् तस्मात् प्रभावात् बहिरागन्तुमपि अस्माभिः बहु चिन्तनं करणीयम् इदानीमपि यानि पाठ्यपुस्तकानि निर्मितानि भवन्ति तेषां पाठ्यपुस्तकानां गैड्स् इत्यादीनां संस्कृतपुस्तकमित्युक्ते मुखपुटे किं भवति एक प्राचीनकालस्य श्वेतकेशः फलित श्मश्रुः वृद्धः नवतिवर्षीयः वटवृक्षस्य अधः उपविष्टः तस्य पुरतः चत्वारः बालाः तादृशानि एव चित्राणि एतदेव संस्कृतस्य चित्रं यत्किमपि वार्तापत्रे समाचारपत्रे या कापि संस्कृतविषयिणी वार्ता प्रकाशिता भवति चेत् चित्रं किं विजुवल् किं प्राचीनकालस्य गुजरात प्रांते यदा षष्ठकक्षायाः संस्कृत नूतनतया संस्कृत पुस्तक निर्माणम् अभवत् तत् पाठ्यपुस्तकं तदानीन्तन तत्रत्य मुख्यमन्त्रिणः पुरतः गतं नरेन्द्र मोदी महोदयः तदा मुख्यमन्त्री आसीत् सः पाठ्यपुस्तकस्य मुखपुट डिजाइन् दृष्ट्वा उक्तवान् ये पुराने जमाने का 90 साल बूढ़े विद्वान ऋषि को यहाँ क्यों आज के नौजवान कैसे कनेक्ट होंगे एक कंप्यूटर रखो कंप्यूटर स्क्रीन में पानी में अष्टाध्यायी डालो और चार छात्र कंप्यूटर में अष्टाध्यायी काम कर रहे हैं ये चित्र सह नरेंद्र मोदी इतः वयम कामपि दृष्टिं प्राप्तुं शक्नुमः कथं चिन्तनं करणीयं कथम् उपस्थापनं करणीयम्
कथम अस्माकं स्थाने एक संभाषण शिबिरं भवति चेत् तस्य संभाषण शिबिरस्य प्रचार पत्रं आमंत्रण पत्रिका समारोप कार्यक्रमस्य आमंत्रण पत्रिका च कथम मुद्रणीया कथम उपस्थापनीया तदपि अस्माभिः चिन्तनीयं तत्र किं वाक्यं गच्छेत् कः शब्दः भवेत् किं चित्रं भवेत् तावत् पर्यन्तम् अस्माभिः चिन्तनं करणीयम् एकं लघु उदाहरणम् उक्तवान् चिन्तन परिवर्तन सन्दर्भे बहवः विषयाः सन्ति तर्हि एतादृशे समये वयं गत 35 वर्षाणां कार्याणां ये प्रयोगाः अभवन् तेषां सर्वेषामपि स्वस्व प्रान्ते अत्र अस्माभिः चिन्तनीया शताधिकाः विभिन्नाः उपक्रमाः प्रयोगाः नूतनप्रयोगाः अभवन् उदाहरणार्थं कश्चन एकः प्रयोगः जातः तस्य पुनः पुनः बहुधा प्रयोगः भवितुम् अर्हति अहं लघु उदाहरणं वदामि क्रीडोत्सवः इति कार्यक्रमः यस्मिन् दिने यथा स्पोर्ट्स् डे भवति प्रातःकालतः सायङ्कालपर्यन्तं नानाविधशारीरकस्पर्धा परन्तु तासां सर्वासां स्पर्धानां व्याख्यानं रन्निङ्ग् कमेण्ट्री सर्वं संस्कृतेन भवति सञ्चालनं संस्कृतेन भवति भारतस्य अद्य कथं चिन्तनं करणीयम् इत्यस्यापि एकम् उदाहरणमहं केवलं वदामि सद्यः अहम् एवमेव मम कश्चन उत्साहः आगतः एकं गीतं रचयितुं प्रयत्नं करोमि संस्कृतेन गीतं रचयितुं प्रयत्तवान् तद् गीतम् एकस्मै बालाय प्रेषितवान् वाट्सप् द्वारा एतद् गीतं कथं तद् सङ्घस्वयंसेवकः सः सङ्घगीतस्य ट्यून् अनुसारं लिखितवान् एतद् भवान् किञ्चित् दृष्ट्वा तदनुगुणं गातुं शक्यते वा इति वदतु अनन्तरं तस्मै दूरभाषां कृतवान् पृष्टवान् सः किमपि गातुं शक्यते परन्तु अहम् एकं विषयं पृच्छामि वा पृच्छतु भवतः भाषणानि भवतः गीतम् एतत् सर्वं वृद्धानां कृते भवति भारतस्य जनसङ्ख्यायाः अर्धभागः युवानः युवानां कृते एतत् कनेक्ट् न भवति इति उक्तवान् ममापि पाठः भवति काचित् दृष्टिरभवति तर्हि अस्माभिः पुनश्चिन्तनं करणीयम् अस्माकं कार्यक्रमाः भारतस्य अर्धभागस्य जनानां यथा सम्बद्धः भवेत् सर्वे कार्यक्रमाः शीघ्रं सम्बद्धाः स्युः तथा कार्यक्रमाणाम् आयोजनं करणीयम् अतः अहं क्रीडोत्सव इत्यस्य उल्लेखं कृतवान् बहवः प्रयोगाः सन्ति क्रीडोत्सवः यूनां कृते उत्साहवर्धकः भवति बालानां कृते छात्राणां कृते उत्साहवर्धकः भवतु गीताश्लोकानां कण्ठस्थीकरणं सुभाषितानां कण्ठस्थीकरणम् इत्यादि इत्यादि प्रतियोगिताः भवन्तु नाम परन्तु किञ्चित् एतादृशाः कार्यक्रमाः अपि भवन्तु क्रीडोत्सवसदृशकार्यक्रमाः अपि भवन्तु एवं नूतनप्रयोगाः बहवः पूर्वं कृताः सन्ति तेषां पुनः देशे सर्वत्र प्रतिस्थानं प्रत्येकं कार्यक्रमः संस्कृतभारत्याः ये उपक्रमाः सन्ति ते सर्वे अपि सर्वेषु स्थानेषु उदाहरणरूपेण एकैकवारं वा भवेत् तद्विषये वयं सर्वे अग्रे चिन्तयामः एका पद्धतिः अस्माभिः पाठनपद्धतिः आविष्कृता अथवा सर्वैः मिलित्वा परिवर्धिता सरलसम्भाषणपद्धतिः इति तया पद्धत्या भाषाशिक्षणस्य साहित्यशिक्षणस्य शास्त्रशिक्षणस्य विविधप्रयोगाः भवेयुः वस्तुतः गतपञ्चत्रिंशत् वर्षाणां प्रयोगकालः इदानीम् अग्रिमत्रिंशत् पञ्चत्रिंशत् वर्षाणि यावत् अपरविधप्रयोगकालः भाषाशिक्षणात्मकप्रयोगाः अधिकतया अभवन् भाषाप्रचारात्मकप्रयोगाः अधिकतया अभवन् इदानीम् अस्माभिः करणीयमस्ति
ವಿಚಾರ ಪ್ರಚಾರಸ್ಯ ಪ್ರಯೋಗ ವಿವಿಧ ಪ್ರಯೋಗ. ದೇಶ ಇದಾನೇ ಕಿಂಚನ ಮಥನ ಪ್ರಚಲತಿ, ವೈಚಾರಿಕ ಕ್ರಾಂತಿ ಪ್ರಚಲತಿ. ಪಶ್ಚಿಮ ದೇಶತಃ ಯದ್ಯದಾಗತಂ ತಸ್ಯ ಪ್ರಭಾವೇನ ಅದ್ಯ ಭಾರತಸ್ಯ ಮಾನಸಂ ಯದ್ ಪಶ್ಚಿಮ ಮಾನಸಂ ಜಾತಮಸ್ತಿ ತತ್ ಪಶ್ಚಿಮ ಮಾನಸಂ ಪರಿವರ್ತನೀಯಂ ತತಃ ಕುಸಂಸ್ಕಾರಾಃ ಸರ್ವೇ ಅಪಸಾರಣೀಯಾಃ ದೋಷಾಪನಯನಂ ಕರಣೀಯಂ ಪುನಃ ಗುಣಾದಾನಂ ಇತ್ಯೇವಂ ಸತ್ ಸಂಸ್ಕಾರಃ ಕರ್ತವ್ಯಃ. ಭಾರತೀಯ ಜನಮಾನಸಸ್ಯ ತದರ್ಥಂ ಸಂಸ್ಕೃತೆ ನಿಹಿತಾನಾಂ ತತ್ವಾನಾಂ ಆದರ್ಶಾಣಾಂ ಜೀವನ ಆದರ್ಶಾಣಾಂ ಧರ್ಮ ತತ್ವಾನಾಂ ಆಧಾರೇಣ ವೈಚಾರಿಕ ಕ್ರಾಂತಿ ಉತ್ಪಾದನೀಯ. ಅತ್ರ ವಿದ್ಯಮಾನೈಹಿ ಸರ್ವೈಹಿ ಸಂಸ್ಕೃತ ಕಾರ್ಯಕರ್ತೃಭಿಃ ಅಸ್ಮಾಭಿಃ ಚಿಂತನೀಯ ಕ್ಷಯ. ಆಂ ಅದ್ಯ ಸಂಸ್ಕೃತ ಹಿತರಕ್ಷಣಾಯ ಸಂಸ್ಕೃತ ಭಾರತೀಯ ಶಕ್ತಿ ರೂಪೇಣ ಅಸ್ತಿ ಸಮಗ್ರ ಭಾರತ ದೇಶ. ಅದ್ಯ ಇಚ್ಛಾಮಃ ಚೇತ್ ವಯಂ ಪಂಚ ಸಹಸ್ರ ಸ್ಥಾನೇಷು ಶ್ವಃ ಕಿಮಪಿ ಕಾರ್ಯಕ್ರಮಂ ಕರ್ತುಂ ಇಚ್ಛಾಮಶ್ಚೇತ್ ಕರ್ತುಂ ಶಕ್ನುಮಃ. ಪರಂತು ಭಾಷಾ ಸಂಬಂಧೆ ಅಥವಾ ಆಂದೋಲನ ರೂಪೇಣ. ಪರಂತು ಅನ್ಯದಪಿ ಅಸ್ಮಾಭಿಃ ಚಿಂತನೀಯಂ ವ್ಯವಸ್ಥಾ ಪರಿವರ್ತನಂ ಆನೇತವ್ಯಂ ಚೇತ್ ರಾಷ್ಟ್ರೇ ಸಮಗ್ರೇ ದೇಶೇ ವ್ಯವಸ್ಥಾ ಪರಿವರ್ತನ ಮಾನೇತವ್ಯಂ ಇತಿ ಚಿಂತಯತು. ಶೈಕ್ಷಿಕ ವ್ಯವಸ್ಥಾಯಾಂ ಪರಿವರ್ತನ ಮಾನೇತವ್ಯಂ ಆರ್ಥಿಕ ವ್ಯವಸ್ಥಾಯಾಂ ಪರಿವರ್ತನ ಮಾನೇತವ್ಯಂ ರಾಜನೀತಿ ವ್ಯವಸ್ಥಾಯಾಂ ಪರಿವರ್ತನ ಮಾನೇತವ್ಯಂ ಪ್ರಶಾಸನ ವ್ಯವಸ್ಥಾಯಾಂ ಪರಿವರ್ತನ ಮಾನೇತವ್ಯಂ ನ್ಯಾಯ ವ್ಯವಸ್ಥಾಯಾಂ ಪರಿವರ್ತನ ಮಾನೇತವ್ಯಂ ವಿಜ್ಞಾನೇ ಪರಿವರ್ತನ ಮಾನೇತವ್ಯಂ ಉದ್ಯೋಗೇ ಪರಿವರ್ತನ ಮಾನೇತವ್ಯಂ ತರ್ಹಿ ಏತೇಷು ಸರ್ವೇಷು ಪರಿವರ್ತನ ಆನೇತವ್ಯಂ ಚೇತ್ ಕಸ್ಯ ಚಿಂತನಸ್ಯ ಆಧಾರೇಣ ಪರಿವರ್ತನಂ ತದ್ ಭಾರತೀಯ ಚಿಂತನಂ ಕಿಂ ತದ್ ಅಧಿಷ್ಠಾನಂ ಕಿಂ ತತ್ ಯತ್ ಸಂಸ್ಕೃತ ಶಾಸ್ತ್ರೇಷು ವೇದೇಷು ನಿಹಿತಂ ಭಾರತೀಯಂ ಅಧಿಷ್ಠಾನಂ ಅಸ್ತಿ ಭಾರತೀಯ ದರ್ಶನಂ ಅಸ್ತಿ ಯಸ್ಯ ಭಾರತೀಯ ದರ್ಶನಸ್ಯ ಆಧಾರೇಣ ನವವ್ಯವಸ್ಥಾಃ ಚಿಂತನೀಯಾಃ ತದ್ ಭಾರತೀಯ ದರ್ಶನಂ ಭಾರತೀಯಾನಾಂ ಕೃತೆ ಕಃ ಬೋಧಯತಿ. ವಯಂ ಬೋಧಯಿತುಂ ಶಕ್ನುಮಃ ಅಸ್ಮಾಭಿರೇವ ದಾತವ್ಯಮಸ್ತಿ. ಅದ್ಯತನ ಭಾಷಾಯಾಂ ತಸ್ಯ ಪುನರ್ವ್ಯಾಖ್ಯಾನಂ ಕರಣೀಯಂ ಅಸ್ಮಾಭಿರೇವ. ಸಂಸ್ಕೃತ ಭಾರತೀಯ ಕಾರ್ಯಕರ್ತೃಣಾಂ ಪುರತಃ ಕೀದೃಶಂ ಕಿಂಚನ ಮಹತ್ ಉತ್ತರದಾಯಿತ್ವಮಸ್ತಿ ಚಿಂತಯತು. ಅಸ್ಮಾಕಂ ಸ್ಕಂದೇಶು ಕೀದೃಶಂ ಮಹತ್ ಉತ್ತರದಾಯಿತ್ವಮಸ್ತಿ ನ ಕೇವಲಂ ಸಂಸ್ಕೃತ ಭಾಷಾಯಾಃ ಭಾಷಾರೂಪೇಣ ಪುನರುಜ್ಜೀವನಂ ನ ಕೇವಲಂ ಸಂಸ್ಕೃತ ಶಿಕ್ಷಣೇ ಪರಿವರ್ತನಂ ನ ಕೇವಲಂ ಸಂಸ್ಕೃತ ಪಾಠಶಾಲಾಃ ಪುನಃ ಸಜೀವಾಃ ಭವೇಯು. ನ ಕೇವಲಂ ಸಂಸ್ಕೃತ ಪಾಠಶಾಲಾಸು ಪುನಃ ಸುರ ಸರಸ್ವತಿ ನೃತ್ಯಂ ಕುರ್ಯಾತ್. ನ ಕೇವಲಂ ಸಂಸ್ಕೃತ ವಿಶ್ವವಿದ್ಯಾಲಯೇಷು ಪುನಃ ಶಾಸ್ತ್ರ ಚರ್ಚಾ ಭವೇ. ನ ಕೇವಲಂ ಸಂಸ್ಕೃತ ವಿದ್ಯಾಲಯೇಷು ಸಂಸ್ಕೃತ ಕಕ್ಷ್ಯಾಸು ಅಪಿ ಸಂಸ್ಕೃತಂ ಭವೇತ್. ಸಂಸ್ಕೃತ ಜ್ಞೇಷು ಅಪಿ ಸಂಸ್ಕೃತಂ ಭವೇತ್. ಏತಸ್ಯ ಸರ್ವಸ್ಯ ಆನಯಿತಾರಃ ಪರಿವರ್ತನ ಕರ್ತಾರಃ ಕೇ. ವಯಂ ನ ಕೇವಲಂ ಏತಾವತ್ ಭಾರತಸ್ಯ ವ್ಯವಸ್ಥಾ ಪರಿವರ್ತನೆ ಸಂಸ್ಕೃತ ಜ್ಞಾನಂ ಅಸ್ಮಾಕಂ ಉತ್ತರದಾಯಿತ್ವಂ. ಸ್ವಾತಂತ್ರ್ಯ ಆಂದೋಲನೆ ಸಂಸ್ಕೃತ ಜ್ಞಾನಂ ಪಾತ್ರಮಾಸೀತ್ ಯೋಗದಾನಮಾಸೀತ್. ಬಹವಃ ಸ್ವಾತಂತ್ರ್ಯ ನೇತಾರಃ ತಿಲಕಾದಯಃ ಸಂಸ್ಕೃತ ಆಧಾರೇಣ ನೇತೃತ್ವಂ ದತ್ತವಂತಃ. ಅದ್ಯ ದೇಶಸ್ಯ ಇದಾನೀಂ ಯಾ ನವಚಿಂತನ ಕ್ರಾಂತಿಃ ಪ್ರಚಲತಿ ತಸ್ಯಾಂ ಚರ್ಚಾಯಾಂ ವಯಂ ಸಂಸ್ಕೃತಜ್ಞಾಃ ಕುತ್ರ ಸ್ಮಃ. ಚಿಂತನೀಯ ವಿಷಯಃ ಅಸ್ಮಾಭಿಃ ಭವಿತವ್ಯಂ ಅಸ್ಮಾಭಿಃ
यदि तत्र वयम् अग्रेसराः भवामः तदा संस्कृतम् अपि अग्रे आगच्छति. यदि वयम् अग्रे स्मः तर्हि संस्कृतम् अपि अग्रे आगच्छति. तत् महदुत्तरदायित्वम् अस्माकं संस्कृतज्ञानां संस्कृतभारती कार्यकर्तॄणाम् अस्ति. सम्पूर्णे देशे संस्कृतक्षेत्रे पुनः नवचैतन्यम् आनेतव्यम्. मित्राणि, अस्माकं मूल्याङ्कनं कथं करणीयं? यदि वयम् अस्माकं मूल्याङ्कनं कुर्मः तर्हि कथं मूल्याङ्कनं कुर्यात्? ज्ञानस्य मूल्याङ्कनं विनयेन करणीयम्. कियान् विनयः अस्ति, विनयः कियान् अस्ति तदनुगुणं तस्य ज्ञानमूल्याङ्कनं कर्तुं शक्यते. संस्कृतप्रेम्णः मूल्याङ्कनं संस्कृतार्थं सः कथं सक्रियः अस्ति तेन सक्रियता कारण द्वारा तस्य संस्कृतप्रेम्णः मूल्याङ्कनं कर्तुं शक्यते. वयं भाषणनिपुणाः, संस्कृतसप्ताहे भिन्नभिन्नकार्यक्रमेषु संस्कृतेन सर्वैः संस्कृतार्थं किं किं करणीयं, कश्चन संस्कृतशिक्षकः वर्षे दिनातिदिनं 20-30 वारं भिन्नभिन्नकार्यक्रमेषु भाषणं करोति. मासे एकवारं, द्विवारं, त्रिवारं, सप्ताहे एकवारं भाषणानि करोति. इदानीं यानि यानि भाषणानि वयं कृतवन्तः तानि वयम् अस्माकं, यद्यपि बहुधा अस्माकं संस्कृतकार्यक्रमाः संस्कृतपाठशालासु संस्कृतछात्राणां संस्कृतशिक्षकाणां मध्ये एव भवति समाजस्य. भवन्तः प्रश्नं कुर्वन्तु, इदानीं कश्चन संस्कृतविद्यालयः अस्ति, संस्कृतमहाविद्यालयः अस्ति, तस्य विद्यालयं परितः, तं विद्यालयं परितः, तं महाविद्यालयं परितः विद्यमानसमाजेन सह संस्कृतस्य कः सम्बन्धः? यदि साक्षात् सम्बन्धः अस्ति तर्हि सः संस्कृतविद्यालयः सामाजिकप्रतिस्पन्दनवान् इति वयं वक्तुं शक्नुमः. पूज्यानां श्रीचरणानाम् आदर्शं वयं स्वीकुर्मः. इदानीं यदा अत्र सम्मेलनस्य प्रारम्भ, एतत् सम्मेलनम् उडुप्यां करणीयमिति यदा प्रथम चर्चार्थम् अस्माकं कार्यकर्तारः पूज्य श्रीचरणानां समीपम् आगतवन्तः तदा ते स्वस्य हृदयस्य एकां पीडाम् उक्तवन्तः. अत्र एतत् जनपदे समाजस्य अत्यन्त उपेक्षिततम भागः इत्युक्ते कोरगसमाजः इति नामक एकः समाजः, एकः लघु जातिः, अत्यन्त उपेक्षित अस्पृश्य तथाकथित अस्पृश्य जाति बान्धवाः, तेषां संस्कृतशिक्षा करणीया इति इच्छा अस्ति इति ते अवदन्. अखिलभारत अधिवेशनं भवति एतन्निमित्तेन कोरगसमाजस्य संस्कृतशिक्षणं भवेत् तेषां हृद्गतमनोकाङ्क्षा, बहुवर्षाणां मनोवेदना. प्रतिस्पन्दनं कृतवन्तः संस्कृतभारतीकार्यकर्तारः. कोरवसमाजजनानां बन्धूनां मध्ये एव एकं सम्भाषणशिबिरं प्राचलत्. अत्र एतदधिवेशनात् पूर्वम् 80-100 एतस्मिन् जनपदे भवेयुः इति योजनां कृतवन्तः. 150 अभवन्, तेषु एकं सम्भाषणशिबिरं कोरवसमाजे. समारोपकार्यक्रमे ते सर्वे पूज्यानां समीपे आगतवन्तः. ते सर्वेभ्यः मन्त्राक्षताः दत्तवन्तः, आशीर्वचनं कृतवन्तः. इतः वयम् अत्र उपविष्टाः कं पाठं पठेम? अग्रिमवर्षेण अग्रिमवर्षेषु बहुषु वर्षेषु अस्माभिः समाजस्य यः उपेक्षितवर्गः अस्ति, यः समाजभागः संस्कृतशिक्षणात् वञ्चितः केनचित् कारणेन, यः समाजभागः संस्कृतज्ञानात् शास्त्रज्ञानात् संस्कृतवाङ्मयात् दूरे अस्ति, तान् बन्धून् सर्वान् यदि वयं संस्कृतज्ञाः पाठयामः, तदर्थं यदि वयं समयं दद्मः तर्हि अस्माकं संस्कृतभारती कार्यकर्तॄणां सामाजिकस्पन्दनम् अस्ति, सामाजिकसंवेदनाशीलता अस्ति इत्यस्य मूल्याङ्कनं भवितुमर्हति. प्रश्नः, संस्कृतकार्यकर्तॄणाम् अस्माकं सेल्फ् इवाल्युवेशन् कथं करणीयम्? यदि एषा दृष्टिः अस्माकम् अस्ति, यदि अस्माकं वार्षिककार्ययोजनायाम् उपेक्षितबन्धूनां संस्कृतशिक्षणस्यापि दृष्टिः अस्ति तर्हि
ಅಸ್ಮಾಕಂ ಸಾಮಾಜಿಕ ಸ್ಪಂದನಂ ಅಸ್ತಿ. ಕಿಂ ಅಸ್ಮಾಕಂ ಅಗ್ರಿಮ ದಶ ಪಂಚದಶ ವರ್ಷಾಣಾಂ ಕಾರ್ಯ ಯೋಜನಾಯಾಂ ಅಯಮಪಿ ಏಕ ಮಹಾನ್ ಭಾಗ ಭವಿತುಮ್ ಅರ್ಹತಿ ಯತ್ ವಯಂ ಸಮಾಜಸ್ಯ ಏತಾದೃಶ ಉಪೇಕ್ಷಿತ ವರ್ಗಸ್ಯ ಸಂಸ್ಕೃತ ಶಿಕ್ಷಣಂ ಅಸ್ಮಾಕಂ ಅವಧಾನ ಬಿಂದುಷು ಅನ್ಯತಮಃ ಭವಿತುಮ್ ಅರ್ಹತಿ. ಪುನಶ್ಚ ಸಂಸ್ಕೃತಸ್ಯ ಪುನರುತ್ಥಾನ ಕಾರ್ಯ ವಿಷಯೇ ವಾ ಸಂಸ್ಕೃತ ಪ್ರಚಾರ ವಿಷಯೇ ವಾ ಯದಾ ಯದಾ ಚಿಂತನಂ ಭವತಿ ಲೋಕೇ ಸರ್ವೇಷಾಮಪಿ ಅಸ್ಮಾಕಮಪಿ ಸಹಜತೆಯ ಸರ್ವಕಾರ ಕೇಂದ್ರ ಸರ್ವಕಾರೇಣ ಕಿಂ ಕರಣೀಯಂ ಸರ್ವಕಾರೇಣ ಕಿಂ ಕರಣೀಯಂ. ಏಕಂ ನಿವೇದನಂ ಕರೋಮಿ ಸರ್ವಕಾರೇಣ ಏತತ್ ಸಂಸ್ಕೃತಸ್ಯ ನಿಮಿತ್ತಂ ಚತುರ್ವಿಧ ಕಾರ್ಯಾಣಿ ಅಪೇಕ್ಷಿತಾನಿ. ಕೇಂದ್ರ ಸರ್ವಕಾರೇಣ ಕಿಂ ಕಿಂ ಕರಣೀಯಂ, ರಾಜ್ಯ ಸರ್ವಕಾರೈಃ ಕಿಂ ಕರಣೀಯಂ, ಸಂಸ್ಕೃತಜ್ಞೈಃ ಕಿಂ ಕರಣೀಯಂ, ಸಂಸ್ಕೃತಾನುರಾಗಿಭಿಃ ಸಾಮಾಜಿಕೈಃ ಕಿಂ ಕರಣೀಯಂ, ಚತುರ್ಥಾ ಚಿಂತನಮಸ್ತಿ ಇತಿ ಚಿಂತಯತು. ಪರಂತು ಯಾವತ್ ಪರ್ಯಂತಂ ಇದಾನೀಂ ಸಾಮಾಜಿಕೈಃ ಅಪಿ ಕಿಂಚಿತ್ ಕರಣೀಯಂ ಸರ್ವಕಾರೇಣಾಪಿ ಕರಣೀಯಂ, ಮಧ್ಯೆ ಅಸ್ತಿ ಕಿಲ ಸಂಸ್ಕೃತ ಶಿಕ್ಷಕಾಃ ಇದೆ ಲಿಂಕ್ ಮಧ್ಯೆ ಸಂಸ್ಕೃತ ಶಿಕ್ಷಕಾಃ. ಯಾವತ್ ಪರ್ಯಂತಂ ಸಮಾಜೇ ಸಾರ್ವತ್ರಿಕ ಜಾಗೃತಿಃ ನ ಭವತಿ ತಾವತ್ ಪರ್ಯಂತಂ ಸರ್ವಕಾರಃ ಕಿಮಪಿ ನ ಕರಿಷ್ಯತಿ ಸಂಸ್ಕೃತಾರ್ಥಂ ಕರ್ತುಂ ನ ಶಕ್ನೋತಿ. ಏಕಂ ಸದ್ಯಕಾಲೀನ ಉದಾಹರಣ ವದಾಮಿ. ಗತ ವರ್ಷೇ ಫೆಬ್ರವರಿ 17 ದಿನಾಂಕೆ ಕೇಂದ್ರೀಯ ವಿದ್ಯಾಲಯ ಆಯುಕ್ತೇನ ಸರ್ವೇಭ್ಯಃ ದೇಶೇ ವಿದ್ಯಮಾನೇಭ್ಯಃ ಕೇಂದ್ರೀಯ ವಿದ್ಯಾಲಯೇಭ್ಯಃ ಏಕಂ ಪರಿಪತ್ರಂ ಪ್ರೇಷಿತಂ ಯತ್ರ ಏಕಾದಶ ದ್ವಾದಶ ಕಕ್ಷಯೋಃ ಸಂಸ್ಕೃತ ಪಾಠನಾಯ ಶಿಕ್ಷಕ ನಿಯುಕ್ತಿಃ ಭವಿತುಮ್ ಅರ್ಹತಿ ಇತಿ. ಪರಂತು ದೇಶೇ ವಿದ್ಯಮಾನ ಸಾರ್ಧ ದ್ವಾದಶ ಶತ ಕೇಂದ್ರೀಯ ವಿದ್ಯಾಲಯೇಷು ಬೆಂಗಳೂರು ನಗರಸ್ಯ ಮಲ್ಲೇಶ್ವರಂ ಕೇಂದ್ರೀಯ ವಿದ್ಯಾಲಯೇ ಸಂಸ್ಕೃತ ಶಿಕ್ಷಕ ನಿಯುಕ್ತಿಃ ಅಭವತ್. ಅನ್ಯ 1149 ಕೇಂದ್ರೀಯ ವಿದ್ಯಾಲಯೇಷು ಶಿಕ್ಷಕ ನಿಯುಕ್ತಿಃ ನ ಜಾತ. ತತ್ರ ಕಿಮರ್ಥಂ ನ ಜಾತ? ಬೆಂಗಳೂರು ಮಲ್ಲೇಶ್ವರ ಕೇಂದ್ರೀಯ ವಿದ್ಯಾಲಯ ಕಿಮರ್ಥಂ ಜಾತ? ಉಭಯಮಪಿ ಪರಿಶೀಲಯತು. ಬೆಂಗಳೂರು ಕೇಂದ್ರೀಯ ವಿದ್ಯಾಲಯಸ್ಯ ಶಿಕ್ಷಕಃ ಸಹ ತಸ್ಯ ಸ್ವಗ್ರಾಮಃ ಬೆಂಗಳೂರುತಃ 130 ಕಿಲೋಮೀಟರ್ ದೂರೇ ಅಸ್ತಿ, 400 ಕಿಲೋಮೀಟರ್ ದೂರೇ ಅಸ್ತಿ. ಶಿಕ್ಷಕ ನಿಯುಕ್ತಿ ನಿಮಿತ್ತಂ ಸೂಚನಾ ಪತ್ರೇ ಅಸ್ತಿ 15 ಛಾತ್ರಾಃ ಅಪೇಕ್ಷಿತಾಃ. ತರ್ಹಿ 15 ಛಾತ್ರಾಃ ಸಂಗ್ರಹಣೀಯಾಃ. ತೇಷಾಂ ಏಕಾದಶ ಕಕ್ಷಾಯಾಂ ಎಡ್ಮಿಷನ್ ಭವತಿ ವಿರಾಮಕಾಲೆ. ವಿರಾಮಕಾಲೆ ಏಷಃ ಗ್ರಾಮೇ ಭವತಿ. ಗ್ರಾಮೇ ವಿದ್ಯಮಾನಃ ಏಷಃ ಸ್ವವಿರಾಮಸ್ಯ 8 ದಿನಾನಿ ಪರಿತ್ಯಜ್ಯ ಮಾರ್ಗವ್ಯಯಂ ಸ್ವಯಂ ಊಢ್ವಾ ಬೆಂಗಳೂರು ಆಗತ್ಯ 8 ದಿನಾನಿ ವಿದ್ಯಾಲಯೇ ಸ್ಥಿತ್ವಾ ನವಪ್ರವೇಶಾಂಕ್ಷಿಣಾಂ ಛಾತ್ರಾಣಾಂ ಏಕೈಕಸ್ಯ ಮೇಲನಂ ಕೃತ್ವಾ ಪ್ರೋತ್ಸಾಹನಂ ಕೃತ್ವಾ ಕಥಂಚಿತ್ 13 ಛಾತ್ರಾನ್ ಸಂಗೃಹೀತವಾನ್ ಅತಃ ತತ್ರ ಆರಂಭ ಜಾತ. ಸಹ ಸಕ್ರಿಯಃ ಆಸೀತ್ ಅತಃ ಏಕಸ್ಮಿನ್ ವಿದ್ಯಾಲಯೇ ಪ್ರಾರಂಭ ಜಾತ. ಬಹುತ್ರ ನ ಜಾತ ಕಿಮರ್ಥಂ? ಯೇ ಪ್ರಾಚಾರ್ಯಾಃ ಆಸನ್ ತತ್ ಪರಿಪತ್ರಂ ಕಸ್ಮೇ ಅಪಿ ನ ದರ್ಶಿತವಂತಃ ಏವ ಸಂಚಿಕಾಯಾಮೇವ ಸ್ಥಾಪಿತವಂತಃ. ಕಿಮರ್ಥಂ? ತೇ ಪ್ರಾಚಾರ್ಯಾಃ ಸರ್ವೇ ಏತಸ್ಯ ಸಮಾಜತೆ ತಸ್ಮಾತ್ ಸಮಾಜಾತ್ ಏವ ಆಗತಃ. ಸಮಾಜೇ ಸರ್ವೇಷಾಂ ಯತ್ ಚಿಂತನಂ ಅಸ್ತಿ ತದೇವ ಚಿಂತನಂ ಏತೇಷಾಂ ಪ್ರಾಚಾರ್ಯಾಣಾಮಪಿ. ಕಿಮರ್ಥಂ ಸಂಸ್ಕೃತಂ? ಅತಃ ತೇ ನಾಭವನ್. ತರ್ಹಿ ಯಾವತ್ ಪರ್ಯಂತಂ ಸಮಾಜೇ ಸಾರ್ವತ್ರಿಕ ಜಾಗೃತಿಃ ನ ಭವತಿ ಸಂಸ್ಕೃತ ಸಂಬಂಧೇ ತಾವತ್ ಪರ್ಯಂತಂ ಕೋಪಿ ಪ್ರಾಚಾರ್ಯಃ ಸಂಸ್ಕೃತಸ್ಯ ಕ್ವಚಿತ್ ಕುರ್ವಂತಿ ಅಭಿಮಾನೇನ. ಅತಃ ಸ್ವಾಮಿ ಪ್ರಾಚಾರ್ಯಾಣಾಂ ದೂಷಣೇನ ಪ್ರಯೋಜನಂ ನಾಸ್ತಿ. ಸಮಾಜೇ ಸಾರ್ವತ್ರಿಕ ಪರಿವರ್ತನಂ ಆನೇತುಂ ಸಂಸ್ಕೃತಜ್ಞಾನಾಂ ಅಸ್ಮಾಕಂ ಸಕ್ರಿಯತಾ ಅಪೇಕ್ಷಿತಾ. ತರ್ಹಿ ಅಸ್ಮಾಕಂ
ಸಂಸ್ಕೃತ ಪ್ರೇಮಣ ಮೂಲ್ಯಾಂಕನ ಅಸ್ಮಾಕಂ ಸಾಮಾಜಿಕ ಸಕ್ರಿಯತಾ ಕಾರಣ. ಹಾ, ವಿದ್ಯಾಲಯೇ ಉತ್ತಮ ರೂಪೇಣ ಪಾಠನ ಕರಣೀಯಂ, ಮಹಾವಿದ್ಯಾಲಯೇ ಸಂಸ್ಕೃತ ಪಾಠನ ಕರಣೀಯಂ, ಶಾಸ್ತ್ರ ರಕ್ಷಣ ಕರಣೀಯಂ, ಕಾವ್ಯಾನಾಂ ನಿರ್ಮಾಣ ಕರಣೀಯಂ, ವ್ಯಾಖ್ಯಾನಾನಾಂ ಲೇಖನ ಕರಣೀಯಂ, ಶಾಸ್ತ್ರಗೋಷ್ಠಿಯ ಭವೇಯು. ಪರಂತು ಏತೈ ಸರ್ವೈ ಸಹ ಲೋಕಾನಾಂ ಮಧ್ಯೆ ಲೋಕ ಜಾಗರಣಾಯ ಲೋಕ ಶಿಕ್ಷಣಾಯ ಕಾರ್ಯಕ್ರಮಾಃ ಅಪಿ ಭವೇಯು. ಯಾವತ್ ಪರ್ಯಂತಂ ಸಂಸ್ಕೃತಜ್ಞಾಃ ಸಂಸ್ಕೃತ ಶಿಕ್ಷಕಾಃ ಸ್ವವಿದ್ಯಾಲಯಂ ಗೃಹಂ ಏತದ್ವಯಂ ಪರಿತ್ಯಜ್ಯ ಸಮಾಜ ಮಧ್ಯೆ ಕಾರ್ಯಂ ಕರ್ತುಂ ನಾಗಚ್ಛಂತಿ ವೀಥೀಷು ನ ಅವತರಂತಿ ತಾವತ್ ಪರ್ಯಂತಂ ಸಂಸ್ಕೃತಸ್ಯ ಉನ್ನತಿಃ ನ ಭವಿಷ್ಯತಿ. ಅಸ್ಮಾಭಿ ಅಸ್ಮಾಕಂ ಕಾರ್ಯಶೈಲಿ ಚಿಂತನ ರೀತಿಹಿ ಏವ ಪರಿವರ್ತನೀಯ. ಕದಾಚಿತ್ ಭಾಸತೆ, ಕೇಚನ ಜನಾ ವದಂತಿ, ವಿಷಯ ಮುಖ್ಯ ಭಾಷಾ ನ. ಪೂಜ್ಯಾನಾಮೇವ ಅಸ್ಮಾಕಂ ಆರಂಭ ದಿನೇಶ ಮಾರ್ಗದರ್ಶನ ಆಸೀತ್, ತೈಹೇವ ಉಕ್ತಂ ಮತ್ತೂರ್ ಮಧ್ಯೆ ಭವದ್ಭಿಃ ದುಗ್ಧಂ ಆನಯತು ಇತಿ ವದತಿ ಚೇತ್, ಕಶ್ಚನ ಚಷಕೆ ದುಗ್ಧಂ ಆನಯತಿ ಚೇತ್ ತತ್ ದುಗ್ಧಂ ಆನಯತು ಮುಕ್ತವಾನ್ ಚಷಕಂ ಕಿಮರ್ಥಂ ಆನೀತವಾನ್ ಇತಿ ಪ್ರಶ್ನಂ ಪೃಚ್ಛತಿ ಚೇತ್ ಕಥಂ ಭವತಿ ಚಷಕೇನ ವಿನಾ ದುಗ್ಧಂ ಆನಯತು ನ ಶಕ್ಯತೆ. ದುಗ್ಧ ಸಮಾನಂ ಕ್ಷೀರ ಸಮಾನಂ ಅಸ್ಮಾಕಂ ಸಂಸ್ಕೃತಿ, ಚಷಕ ಸಮಾನಂ ಅಸ್ಮಾಕಂ ಸಂಸ್ಕೃತ ಭಾಷಾ ಇತಿ. ತತ್ ಉದಾಹರಣ ವಯಂ ದೇಶೇ ಸರ್ವತ್ರ ಉಕ್ತವಂತಃ, ವಯಂ ಪ್ರಶಂಸಾ ಬಾಜರಃ ಭವಾಮ, ಪರಂತು ತದ ಅಸ್ಮಾಕಂ ಉದಾಹರಣ ಏತೇಷಾಂ ಉದಾಹರಣ. ತಥಾ ಇದಾನೀಂ ದುಗ್ಧ ಮುಖ್ಯಂ ವಾ ಪಾತ್ರಂ ಮುಖ್ಯಂ ವಾ ಇತಿ. ಹಾ, ಅತ್ರ ವಯಂ ಉತ್ತರಂ ವದಾಮಃ ಬುದ್ಧ್ಯಾ ದ್ವಯಮಪಿ ಮುಖ್ಯಂ ಇತಿ. ಪರಂತು ಅಸ್ಮಾಕಂ ವ್ಯವಹಾರೇ ಪಾತ್ರ ವಿಷಯ ಅಸ್ಮಾಕಂ ಚಿಂತನಂ ಅಸ್ತಿ ವಾ. ಸರ್ವತ್ರ ಭವಂತಃ ಅನುಭೂತವಂತಃ ಸ್ಯುಃ. ಮಮ ಉದಾಹರಣೆ ವದಾಮಿ, ಅಹಂ ಯತ್ರ ಕುತ್ರಾಪಿ ಗಚ್ಛಾಮಿ, ಕಸ್ಮಿಂಶ್ಚಿತ್ ಮಹಾವಿದ್ಯಾಲಯೇ ಗಚ್ಛಾಮಿ, ಕಸ್ಮಿಂಶ್ಚಿತ್ ಸಂಸ್ಕೃತ ವಿಶ್ವವಿದ್ಯಾಲಯೇ ಗಚ್ಛಾಮಿ, ಪ್ರಾಚಾರ್ಯೇಣ ಸಹ ಉಪವಿಶಾಮಿ, ಕುಲಪತಿನಾ ಸಹ ಉಪವಿಶಾಮಿ. ಕುಲಪತಿ ಇದಾನೀ ಮಾತ್ರ, ಅನ್ಯ ಅಧ್ಯಾಪಕಃ ಅಪಿ ಉಪವಿಷ್ಟವಂತಃ. ಕುಲಪತಿ ಇತಿ ಅಹಂ ಅಧ್ಯಾಪಕ, ವಿಭಾಗಾಧ್ಯಕ್ಷ, ಸಂಸ್ಕೃತ ಪ್ರಾಧ್ಯಾಪಕ, ಸರ್ವೇ ಸಂಸ್ಕೃತಜ್ಞಾಃ. ಅನ್ಯೇ ಅಪಿ ಸಂಸ್ಕೃತಜ್ಞಾಃ ಉಪವಿಷ್ಟವಂತಃ. ಮಯಾ ಸಹ ಸಂಸ್ಕೃತೇನ ವದತಿ, ತೇ ಪರಸ್ಪರಂ ಸ್ವಮಾತೃಭಾಷೆಯ ವದಂತಿ, ತೇ ಸರ್ವೇ ಸಂಸ್ಕೃತ ವಿದ್ವಾಂಸಃ. ಸರ್ವೇಪಿ ಉಪವಿಷ್ಟಾಃ ಪಂಚಜನಾಃ ಅಪಿ ಸಂಸ್ಕೃತ ವಿದ್ವಾಂಸಃ. ಸರ್ವೇಪಿ ಮಾಂ ಉದ್ದಿಶ್ಯ ಸಂಸ್ಕೃತೇನೈವ, ಪರಂತು ತೇ ಪರಸ್ಪರಂ ಪುನಃ ಸ್ವಭಾಷೆಯ. ತರ್ಹಿ ಮಯಾ ಸಹ ಯತ್ ತೇ ಸಂಸ್ಕೃತಂ ವದಂತಿ ತತ್ ಸಂಸ್ಕೃತ ಪ್ರೇಮಣಾನ ತೇ ಜಾನಂತಿ ಅಹಂ ಸಂಸ್ಕೃತ ವಿನ ಅನ್ಯತ್ ನ ವದಾಮಿ, ಅಥವಾ ಸಂಸ್ಕೃತ ಭಾಷಣಮೇವ ಇಚ್ಛಾಮಿ, ಅತಃ ಸಂಸ್ಕೃತ. ಭೋ ಏತಾದೃಶಂ ಪ್ರದರ್ಶನಂ ನಾಪೇಕ್ಷಿತಂ ಅಸ್ಮಾಕಂ, ಪ್ರೇಮಣ ಸಂಸ್ಕೃತಂ ವದತು, ಅಭಿಮಾನೇನ ಸಂಸ್ಕೃತಂ ವದತು. ಭವತಃ ಸಂಸ್ಕೃತ ಪ್ರೀತಿ ವ್ಯವಹಾರೇ ಆಗಚ್ಛತಿ. ಇದಾನೀಂ ಸರ್ವಂ ಏತಾದೃಶ ಪ್ರದರ್ಶನೇನ ಪ್ರಯೋಜನಂ ಅಸ್ತಿ. ಏವಂ ತರ್ಹಿ ಪಾಠನೇ ಸಂಸ್ಕೃತಂ, ಕಕ್ಷಾಯಾಂ ಸಂಸ್ಕೃತಂ, ಗೃಹೇ ಸಂಸ್ಕೃತಂ, ವಿದ್ಯಾಲಯೇ ಸಂಸ್ಕೃತಂ, ಸಂಸ್ಕೃತಜ್ಞಾನಾಂ ಮಧ್ಯೆ ಪರಸ್ಪರಂ ಸಂಸ್ಕೃತಂ, ಇತರೈಸ್ಸಹ ಅಪಿ ಸಂಸ್ಕೃತಂ, ಯದಿ ವಯಂ ಸಂಸ್ಕೃತೇನೈವ ವದಾಮಃ ತರ್ಹಿ ತೇಷಾಮಪಿ ಸಮಾನ ಪ್ರತಿಸ್ಪಂದನಂ ಭವತಿ. ಸುಮಿತ್ರ ಮಹಾಜನ್ ಮಾನ್ಯ ಸುಮಿತ್ರ ಮಹಾಜನ್ ಮಹೋದಯ ಮೇಲನಾಯ ಗತವಾನ್, ಯಥಾ ಪೂರ್ವಂ ಸರ್ವದಾ ಸಂಸ್ಕೃತೇ ವಾರ್ತಾ ಭವತಿ ಸ್ಮ, ಅಹಂ ಸಂಸ್ಕೃತೇ ವಾಕ್ಯಂ ಏಕಂ ಉಕ್ತವಾನ್, ಕಾರ್ಯಕ್ರಮ ಮೇ ಆತಿ ಹೂ ಲೇಕಿನ್ ಆ ಭಾಷಣ ಸಂಸ್ಕೃತ ಮೇ ಮೇ ಕರ್ನಾ ಚಾಹತಿ ಹೂ, ವೋ ಕೈಸೆ ಬತಾಯಿ. ಪ್ರತಿಸ್ಪಂದನಂ ಇಸ್ ಪ್ರಕಾರ ಇಸ್ ಇತನಾ ಸರಳ ಭಾಷಾ ಹೈ ತೋ ಹಮ್ ಭಿ ಬೋಲ್ ಸಕತೆ ಹೈ ಸಾಯಿ. ಸಂಸ್ಕೃತಂ ನ ಜಾನಂತಿ ಚೇದಪಿ ಅಸ್ಮಾಕಂ ಸಂಸ್ಕೃತ ಭಾಷಣೇನ ತೇಷ್ವಪಿ ಏತಾದೃಶ ಸ್ಪಂದನಂ ಭವತಿ. ಭಾರತಸ್ಯ ಸಪಾದ ಶತ ಕೋಟಿ ಜನೇಶ್ವಪಿ ಏತಾದೃಶ ಸ್ಪಂದನ ಅಸ್ಮಾಭಿ ಉತ್ಪಾದನೆ ಸಂಸ್ಕೃತ ಭಾಷಣೇ. ಭಾಷಣ ಸಂಸ್ಕೃತೇನ, ಶ್ರವಣ ಸಂಸ್ಕೃತೇನ, ಲೇಖನ ಸಂಸ್ಕೃತೇನ, ಪಠನ ಸಂಸ್ಕೃತೇನ, ಸಹ ಅಸ್ಮಾಕಂ ಪ್ರತಿಬದ್ಧತಾ.
ಅಸ್ಮಾಕಂ ಜೀವನ ನಿಷ್ಠ, ಜೀವನ ಆದರ್ಶ, ಜೀವನ ಪ್ರೇರಣ. ಇದಾನೀ ಮಮ ವಿಷಯ ಆಸೀತ್ ಯತ್ ಸರ್ವಕಾರ ಇಚ್ಛತಿ ಚೇತಪಿ ಯಾವತ್ ಪರ್ಯಂತ ಸಮಾಜೇ ಯತ್ ಪಾಪ್ಯುಲರ್ ಡಿಮಾಂಡ್ ಇದೆ ಅಸ್ಮಾಭಿ ಕಥ್ಯತೆ ತತ್ ಪಾಪ್ಯುಲರ್ ಡಿಮಾಂಡ್ ಸಾರ್ವತ್ರಿಕ ಅಭಿಯಾಚನಾ ನಿರ್ಮಾಣ ನ ಭವತಿ ಚೇತ್ ಸರ್ವಕಾರ ಅಪಿ ಕಿಮಪಿ ಕರ್ತುಂ ನ ಶಕ್ನೋತ್. ಯತ್ಕಿಂಚಿತ್ ಕರ್ತುಂ ಶಕ್ನೋತ್. ಪರಂತು ಇದಾನೀ ಕರಣೀಯ ಕಾರ್ಯಾಣಿ ಸಂತಿ ಚೇತ್ ಕೇಂದ್ರ ಸರ್ವಕಾರಸ್ಯ ಅಪೇಕ್ಷೆಯಾಪಿ ರಾಜ್ಯ ಸರ್ವಕಾರೈ ಅಧಿಕಂ ಕರಣೀಯಮಸ್ತಿ. ಯಥ ಸ್ಕೂಲ್ ಶಿಕ್ಷಾ, ಪಾಠಶಾಲಾ ಶಿಕ್ಷಾ ಸರ್ವಂ ಸಂಸ್ಕೃತ ವಿಶ್ವವಿದ್ಯಾಲಯ ಅಧಿಕಾಂಶಾ ಸರ್ವೇ ಪಾಠ ರಾಜ್ಯ ಸರ್ವಕಾರೇಷು. ಅತಃ ಕೇಂದ್ರಾಭಿಮುಖತ್ವ ನಾಪೇಕ್ಷಿತಂ ಸರ್ವಕಾರೇಣ ಕರಣೀಯಂ ಚೇತ್ ರಾಜ್ಯ ರಾಜ್ಯ ಅಸ್ಮಾಭಿಃ ಗತ್ವಾ ತತ್ರ ಕ್ರಿಯಾತ್ಮಕ ಕಾರ್ಯಂ ಕರಣೀಯಂ ತಥೋಪ್ಯ ಅಧಿಕಂ ಸಮಾಜ ಮಧ್ಯೆ ಕಾರ್ಯಂ ಕರಣೀಯಂ ತಥೋಪ್ಯಧಿಕಂ ಸಂಸ್ಕೃತ ಜ್ಞಾನಂ ಅಸ್ಮಾಕಂ ಮಧ್ಯೆ ಕಾರ್ಯಂ. ಸಂಸ್ಕೃತ ಜ್ಞಾನ ಅಸ್ಮಾಕಂ ಮಧ್ಯೆ ಇತ್ಯುಕ್ತೆ ಅಸ್ಮಾಕಂ ಕಕ್ಷಾಯಾಂ ಸಂಸ್ಕೃತಂ ಭವೇತ್ ಅಸ್ಮಾಕಂ ಗೃಹೇ ಸಂಸ್ಕೃತಂ ಭವೇತ್. ಕಿಮರ್ಥಂ ಭವಿತುಂ ನ ಶಕ್ಯತೆ ಅತ್ರೈವ ಅಸ್ಮಿನ್ನೇವ ಜನಪದೇ ಕಿಂಚಿತ್ ಶತ ಕಿಲೋಮೀಟರ್ ದೂರೇ ಏಕಂ ಮೈತ್ರೇಯಿ ಗುರುಕುಲಂ ಇತಿ ಅಸ್ತಿ ಯತ್ರ ಬಾಲಿಕಾಃ ಪಠಂತಿ. ದಶ ದ್ವಾದಶ ವರ್ಷೀಯಾಃ ಬಾಲಿಕಾಃ ಪ್ರಾತಃಕಾಲತಃ ರಾತ್ರಿ ಪರ್ಯಂತಂ ಪಠನಂ ಸಂಸ್ಕೃತೇನ ಕ್ರೀಡನಂ ಸಂಸ್ಕೃತೇನ ಭಾಷಣಂ ಸಂಸ್ಕೃತೇನ ಭೋಜನಂ ಸಂಸ್ಕೃತೇನ ಸರ್ವಂ ಸಂಸ್ಕೃತೇನ ಭವತಿ. ದಶ ದ್ವಾದಶ ವರ್ಷೀಯ ಬಾಲಿಕಾ ಅತ್ರೈವ ಚಿಕ್ಕಮಗಳೂರು ಪಾರ್ಶ್ವ ಜನಪದ ಪ್ರಬೋಧಿನಿ ಗುರುಕುಲಂ ಅಸ್ತಿ ತತ್ರಾಪಿ ಏತಾದೃಶ ಬಾಲಕಾ ಸಂತಿ ಸಂಸ್ಕೃತೇನ ಪಾಠ. ಅತ್ರ ಅಸ್ಮಾಸು ಅಧಿಕಾಂಶ ಸಂಸ್ಕೃತ ಶಿಕ್ಷಕ ಕಾರ್ಯಕರ್ತಾರ ಸಂತಿ. ಇದ ಪೂರ್ವಮಪಿ ಅಹಂ ಬಹೂನಾಂ ಉದಾಹರಣ ಉಕ್ತವಾನ್. ಅಸೇವ ಜನಪದಸ್ಯ ಶ್ರೀಧರಾಚಾರ್ಯಸ್ಯ ಉದಾಹರಣ ವಯಂ ಶ್ರುತವಂತಹ. ಗುಜರಾತಸ್ಯ ಜಾಹ್ನವಿ ಬೆನ್ ಭಗಿನ್ಯಾಃ ಪ್ರಯೋಗಾಣ ಉದಾಹರಣ ಶ್ರುತವಂತಹ. ಸದ್ಯಕಾಲೀನಮೇಕಂ ಅಪರಂ ನೂತನಂ ಉದಾಹರಣ ವದಾಮಿ. ಚಿಕ್ಕಮಗಳೂರು ಪ್ರಾಂತ್ಯ ಶೃಂಗೇರಿ ಇತ್ಯತ್ರ ಕಶ್ಚನ ಕೃಷ್ಣಮೂರ್ತಿ ಇತಿ ಸಂಸ್ಕೃತ ಶಿಕ್ಷಕ ದಶ ವರ್ಷೇಭ್ಯ ವಿದ್ಯಾಲಯೇಷು ಪಾಠಯತಿ. ಸಪ್ತ ವರ್ಷಾಣಿ ಸಹ ಪಶ್ಯನ್ನೇವ ಆಸೀತ್ ಪಾಠನೆ ಕಥಂ ಪಾಠನಂ ಕರಣೀಯಂ ಇತ್ಯೇತಸ್ಯ ನ ಸ್ಫುರಿತಂ. ಪಂಚಷಡು ವರ್ಷಾನಂತರಂ ಸಹ ಪಾಠನ ಕನ್ನಡ ಮಾಧ್ಯಮೇನ ಪಾಠಯತಿ ಸ್ಮ. ಸಹ ಪರಿವರ್ತಿತವಾನ್. ಕಂ ಕೃತವಾನ್ ಅಷ್ಟಮ ಕಕ್ಷಾ ಛಾತ್ರಾಣಾಂ ಆರಂಭ ಷಡ್ ವರ್ಷಾಣಿ ಪಾಠ್ಯ ಪುಸ್ತಕಮೇವ ನ ಸ್ವೀಕರೋತಿ. ಪ್ರಥಮಂ ಏಕಮಾಸಂ ಕೇವಲಂ ಸಂಭಾಷಣಂ ಪಾಠಯತಿ. ಅನಂತರಂ ಲಿಪಿಂ ಪಾಠಯತಿ. ಅನಂತರಂ ಪಠನಂ ಪಾಠಯತಿ. ಏವಂ ಷಣ್ಮಾಸ ಪರ್ಯಂತಂ ಕಕ್ಷ್ಯಾ ವ್ಯವಹಾರಾಯ ಯಾವತ್ ಸಂಸ್ಕೃತಂ ಅವಶ್ಯಕಂ ತಾವತ್ ಸಂಸ್ಕೃತಂ ಅಪಿ ಚ ವೇಗೇನ ಪಠನ ಕೌಶಲಂ ಏತದ್ವಯಂ ಭಿನ್ನ ಭಿನ್ನ ಉಪಾಯೈಃ ಸಹ ಶಿಕ್ಷಿತವಾನ್. ತೇನ ಕಾರಣೇನ ತದನಂತರ ಮಾಸತ್ರಯೇ ಏವ ಸಂಪೂರ್ಣ ಪಾಠ್ಯಪುಸ್ತಕಂ ಸಹ ಪಾಠಯಿತುಂ ಸಂಸ್ಕೃತ ಮಾಧ್ಯಮೇನ ಪಾಠಯಿತುಂ ಸಮರ್ಥಃ ಅಭವತ್. ತೇಷಾಮೇವ ತಥೈವ ನವಮಕಕ್ಷಾಯಾಂ ಅಧಿಕಂ ಸಂಸ್ಕೃತ ಮಾಧ್ಯಮೇನ ಪಾಠಯತಿ. ಪುನಃ ಪ್ರಥಮ ದಿನತಃ ಸಹ ಸಂಸ್ಕೃತೇನ ಲೇಖನ ಕಾರ್ಯಂ ಕಾರಯತಿ. ಪ್ರತಿದಿನಂ ಪ್ರಥಮ ದಿನಾದಾರಭ್ಯ ಅಷ್ಟಮಕಕ್ಷಾಯಾಂ ಷಟ್ ವಾಕ್ಯಾನಿ ಷಟ್ ಪಂಕ್ತಿಷು ತೇನ ಛಾತ್ರೇಣ ಸಂಸ್ಕೃತೇನ ಲೇಖನಂ ಕರಣೀಯಂ. ಪ್ರತಿದಿನಂ ಸಾಯಂಕಾಲೇ ಸಹ ತ್ರಿಂಶತ್ ಚತ್ವಾರಿಂಶತ್ ಛಾತ್ರಾಣಾಂ ಲೇಖನ ಕಾರ್ಯಸ್ಯ ಪರಿಷ್ಕಾರಂ ಕರೋತಿ. ಪ್ರತಿದಿನಂ ತದರ್ಥಂ ದ್ವಿತ್ರಾಃ ಗಂಟಾಃ ಸಹ ವ್ಯಯೀಕರೋತಿ. ತೇನ ಕಾರಣೇನ ದಶಮಕಕ್ಷಾಂ ಯಾವತ್ ಆಗಚ್ಛಂತಿ ಛಾತ್ರಾಃ ಸಂಸ್ಕೃತೇನ ಭಾಷಂತೆ ಸಂಸ್ಕೃತೇನ ಲಿಖಂತಿ ಅಪಿ ಚ ಪಾಠ್ಯಪುಸ್ತಕಂ ವಿನಾ ಏವ ತೇಷಾಂ ಪಾಠನಂ ಭವತಿ. ಪರಿಣಾಮಃ ಕಃ ಅಭವತ್ ಸಾ ತಸ್ಯ ಯಃ ವಿದ್ಯಾಲಯಃ ಅಸ್ತಿ ಶೃಂಗೇರಿ ನಗರೆ ಅತ್ಯಂತ ಪೃಷ್ಠತಃ ವಿದ್ಯಮಾನ ವಿದ್ಯಾಲಯಃ. ಏಷ ಇದಾನೀ ದಶ ವರ್ಷೇಷು ಆರಂಭ ಷಟ್ ಸಪ್ತ ವರ್ಷೇಷು 70% ಛಾತ್ರಾಃ ಕನ್ನಡಂ ಪಠಂತಿ ಸ್ಮ 30% ಛಾತ್ರಾಃ ಸಂಸ್ಕೃತಂ ಪಠಂತಿ ಸ್ಮ. ಗತ ತ್ರಿಷು ಚತುರ್ಷು ವರ್ಷೇಷು ಇದಾನೀ ಸಂಸ್ಕೃತ ಛಾತ್ರಾಃ 70% ಅಭವನ್ ಕನ್ನಡ ಛಾತ್ರಾಃ 30%. ಪಾಠ್ಯಕ್ರಮಃ ಸಏವ ಪಾಠ್ಯಪುಸ್ತಕಂ ತದೇವ ಶಿಕ್ಷಕಃ ಅಪಿ ಸಏವ ಪರಂತು ಪಾಠನ ಪದ್ಧತಿಃ ಭಿನ್ನ ಸಂಸ್ಕೃತ ಭಾಷೆಯ ಪಾಠನಂ. ಯದಿ ಶೃಂಗೇರಿ ನಗರೆ ತ
ತಾದೃಶ ಸಾಮಾನ್ಯ ವಿದ್ಯಾರ್ಥಿನೇ ಕೃಷ್ಣಮೂರ್ತಿ ಕರ್ತು ಶಕ್ನೋತಿ ಕಿಮರ್ಥಂ ಸಂಸ್ಕೃತ ಭಾರತ್ಯಾಃ ದಿಗ್ಗಜಾಃ ಅತಿರಥ ಮಹಾರಥಾಃ ಅತ್ರ ಶಿಕ್ಷಕಾಃ ವಯಂ ಉಪವಿಷ್ಟವಂತಃ ಬಹೂನಿ ಸಂಭಾಷಣ ಶಿಬಿರಾಣಿ ಗ್ರಾಮೇ ಗ್ರಾಮೇ ಸಂಭಾಷಣ ಶಿಬಿರಾಣಿ ಚಾಲಯಾಮ ಕಿಮರ್ಥಂ ಅಸ್ಮಾಕಂ ಕಕ್ಷಾಯಾಂ ವಯಂ ಸಂಭಾಷಣ ಮಾಧ್ಯಮೇನ ಪಾಠಯಿತುಂ ಶಕ್ನುಮಃ. ಚಿಂತಯಂತು ಲೋಕೆ ಸರ್ವತ್ರ ಸಂಭಾಷಣ ಶಿಬಿರಾಣಿ ಕುರ್ಮಃ. ಹಾ, ಭವಂತಃ ಸರ್ವೇ ನ ಪಾಠಯಂತಃ ಸಂಗೀತ ಅಹಂ ನ ವದನ್ನಸ್ಮಿ ಜಾನಾಮಿ ಜೋಧಪುರ ಪ್ರಾಂತಸ್ಯ ತಕ್ಷಸಿಂಹಂ ಇವಂ ಬಹವಃ ಅತ್ರ ಸಂತಿ ಯೇ ಗ್ರಾಮೇ ಗ್ರಾಮ ಪ್ರದೇಶೇ ಕಕ್ಷಾಯಾಂ ಸಂಸ್ಕೃತ ಮಾಧ್ಯಮೇನ ಪಾಠಯಂತಃ ಸಂತಿ. ಪರಂತು ಮಮ ನಿವೇದನಂ ಏತದ್ ಸಾರ್ವತ್ರಿಕ ರೂಪೇಣ ಯದಿ ವಯಂ ಸಮಗ್ರ ಭಾರತ ದೇಶೇ ಸರ್ವತ್ರ ಸಂಸ್ಕೃತ ಕಕ್ಷಾಸು ಸಂಸ್ಕೃತ ಸಂಭಾಷಣ ಮಾಧ್ಯಮೇನ ಸರಳ ಸಂಭಾಷಣ ಪದ್ಧತಿಯ ಪಾಠಯಾಮಃ ತರ್ಹಿ ತ್ರಿಷು ಪಂಚಸು ದಶ ವರ್ಷಾಭ್ಯಂತರೇ ಪಂಚ ಕೋಟಿ ಛಾತ್ರಾಃ ಸಂಸ್ಕೃತೇನ ಭಾಷಣಂ ಕರ್ತುಂ ಸಮರ್ಥಾಃ ಭವೇಯುಃ. ಭಾರತೆ ಇದಾನೀಂ ಇಂಗ್ಲಿಷ್ ಭಾಷಣ ಸಮರ್ಥಾಃ ಕೇವಲಂ 2% ಜನಾಃ. ಇಂಗ್ಲಿಷ್ ಜಾನಂತಿ 2% ಜನಾಃ. ಇಂಗ್ಲಿಷ್ ಭಾಷಣ ಸಮರ್ಥಃ ಕೇವಲ 1% ಜನಾಃ. ಪರಂತು ವಯಂ ದಶ ವರ್ಷಾಭ್ಯಂತರೇ 4% ಜನಾನ್ ಸಂಸ್ಕೃತ ಭಾಷಣ ಸಮರ್ಥಾನ್ ಕರ್ತುಂ ಶಕ್ನುಮಃ ಯದಿ ಸಂಸ್ಕೃತ ಶಿಕ್ಷಕಃ ವಯಂ ಮನಃ ಕುರ್ಮಃ. ಚಿಂತಯತು ಮಮ ಗ್ರಾಮೇ ಅಹಂ ಮಮ ವಿದ್ಯಾಲಯಸ್ಯ ಸರ್ವಾನ್ ಛಾತ್ರಾನ್ ಸಂಸ್ಕೃತ ಭಾಷಣ ಸಮರ್ಥಾನ್ ಕರೋಮಿ. ಮಮ ಗ್ರಾಮೇ ಕೀದೃಶ ಪರಿಣಾಮಃ ಭವೇತ್, ಸಮೀಪವರ್ತಿ ಗ್ರಾಮೇಷು ಕೀದೃಶ ಪರಿಣಾಮಃ ಭವೇತ್. ಭವಂತಃ ಜಾನಂತಿ ಯತ್ ಗೋಪಾಲಸ್ವಾಮಿ ಮಹೋದಯಸ್ಯ ಅಧ್ಯಕ್ಷತಾಯಾಂ ಏಕ ವಿಷನ್ ಆ್ಯಂಡ್ ರೋಡ್ ಮ್ಯಾಪ್ ಫಾರ್ ಡೆವಲಪ್ಮೆಂಟ್ ಆಫ್ ಸಂಸ್ಕೃತಿ ಇತಿ ಏಕ ಪ್ರಸ್ತುತಿ ಕೃತಾ ಆಸೀತ್ ಪುರುಷ ತಸ್ಯ ಪ್ರತಿಕೃತಿ ಅತ್ರ ಭವದ್ಭಿಃ ಅಪಿ ದೀಯೇತ ದತ್ತಂ ಸ್ಯಾತ್. ತಸ್ಮಿನ್ ಯಾಹ ಸಂಸ್ತುತಯಃ ಸಂತಿ ತಾಸು ಏಕ ಸಂಸ್ತುತಿ ಅಸ್ತಿ ಸಂಸ್ಕೃತ ವರ್ಷಂ ಇತಿ ಸಂಸ್ಕೃತ ಶಿಕ್ಷಾ ವರ್ಷಂ ಇತಿ ಆಚರಣೀಯಂ ಇತಿ. ತದ್ ಯದ್ಯಪಿ 2017-18 ಇತಿ ಉಕ್ತಮಸ್ತಿ ತತ್ ಇದಾನೀ ನ ಶಕ್ಯಂ ಸ್ಯಾತ್. ಚಿಂತಯತು ಸರ್ವಕಾರಃ ಅಂಗೀಕರೋತಿ ವಾ ನ ವಾ ಕರೋತಿ ವಾ ನ ವಾ ತದಧೀನಾಃ ವಯಂ ನ ಸ್ಮಃ. ಅಸ್ಮಾಕಂ ಯೋಜನಾ ಸರ್ವಕಾರಾಧೀನಾ ನ. ಭವಂತಃ ಸ್ಮರೇಯುಃ 1992 ವರ್ಷೇ ವಯಂ ಅಷ್ಟವರ್ಷಾಣಾಂ ಕಾರ್ಯಯೋಜನಾಂ ಕೃತ್ವಾ 2000 ವರ್ಷಂ ಸಂಸ್ಕೃತ ವರ್ಷಂ ಇತಿ ಆಚರಣೀಯಂ ಇತಿ ಅಷ್ಟವರ್ಷ ಪೂರ್ವಂ ಯೋಜನಾಂ ಕೃತವಂತಃ ತದನುಗುಣಂ 2000 ವರ್ಷಂ ಸಮಗ್ರ ಭಾರತ ದೇಶೆ ಸಂಸ್ಕೃತ ವರ್ಷಂ ಇತಿ ಆಚರಿತಂ ಸರ್ವಕಾರೇಣ ಅಪಿ ತತ್ ಸಮ್ಮತಂ ಆಸೀತ್. ಚಿಂತಯತು ವಯಂ ನಿಶ್ಚಯಂ ಕುರ್ಮಃ ಕದಾ ಇತಿ ಅನಂತರಂ ಕದಾಚಿತ್ ಕಾರ್ಯಕರ್ತಾರಃ ಚಿಂತಯಿತ್ವಾ ದ್ವಿವರ್ಷಾನಂತರಂ ತ್ರಿವರ್ಷಾನಂತರಂ ಪಂಚವರ್ಷಾನಂತರಂ ಏಕಂ ವರ್ಷಂ ವಯಂ ಸಂಸ್ಕೃತ ವರ್ಷಂ ಇತಿ ನಿಶ್ಚಿತ್ಯ ತದರ್ಥಂ ಪಂಚಷಡ್ ವರ್ಷಾಣಾಂ ಸಜ್ಜತಾಂ ಕೃತ್ವಾ ತಸ್ಮಿನ್ ವರ್ಷೇ ಸರ್ವೇಷಾಂ ಜನಾನಾಂ ಸರ್ವೇಷಾಂ ಜನಾನಾಂ ಸಂಸ್ಕೃತ ಶಿಕ್ಷಣಂ ಕೋಟಿ ಕೋಟಿ ಜನಾನಾಂ ಸಂಸ್ಕೃತ ಶಿಕ್ಷಣಸ್ಯ ಕಾರ್ಯಕ್ರಮಂ ವಯಂ ಚಿಂತಯಾಮಃ. ಕೀದೃಶಂ ಅದ್ಭುತಂ ಪರಿವರ್ತನಂ ಆಗಂತುಂ ಶಕ್ಯೇತ. ತರ್ಹಿ ಅಸ್ಮಾಭಿ ತಾದೃಶ ಯೋಜನಾ ಕರಣೀಯಾ ಅಗ್ರಿಮ ವರ್ಷಾಣಾಂ ಕೃತೆ. ಹಾ, ಶಕ್ತಿ ಅನುಸಾರಂ ಅಸ್ಮಾಕಂ ಯೋಜನಾ ಭವೇತ್. ಪರಂತು ತತ್ರ ನಾವೀನ್ಯಂ ಭವಿತುಮರ್ಹತಿ, ಪರಾಕ್ರಮ ಚಿಂತನಂ ಭವಿತುಮರ್ಹತಿ, ಸಿಸಾಧೇಶ ಭವಿತುಮರ್ಹತಿ. ಸಂಸ್ಕೃತ ಭಾರತ್ಯಾ ಕಾರ್ಯಕರ್ತಾರಃ ತ್ರಿವಿಕ್ರಮ ಪದವಂತಃ ಭವೇಯು, ಪೌರುಷಸ್ಯ ವಿಗ್ರಹವಂತಃ ಭವೇಯು, ಅಸಾಮಾನ್ಯ ಚಿಂತನಂ ಅಸ್ಮಾಭಿಃ ಕರ್ತವ್ಯಂ, ಭವಿಷ್ಯತಃ ಭವ್ಯ ಯೋಜನಾ ಕರಣೀಯ, ಮಹಾಮಹಾ ಯೋಜನಾ ಕರಣೀಯ. ಆ ಪದ ಸ್ಥಾಪನ ಸಮಯೇ ಶಕ್ತಿ ಅನುಗುಣಂ ಏಕೈಕಂ ಏಕಂ ಏಕಂ ಏವ ಪದಂ ಸ್ಥಾಪಯಾಮಃ. ಚಲನಂ ಏಕಂ ಏಕಂ ಪದಂ ಸ್ಥಾಪಯಿತ್ವಾ ಏವ ಭವತಿ. ಪರಂತು ಮಮ ಲಕ್ಷ್ಯಂ ಸಹಸ್ರ ಮೈಲ್ ಗಮನಸ್ಯಾಪಿ ಲಕ್ಷ್ಯಂ ಭವೇತ್, ಸುದೂರ ಗಮನಸ್ಯಾಪಿ ಲಕ್ಷ್ಯಂ ಭವೇತ್, ಮಹತಃ ಆರೋಹಣಸ್ಯ ಲಕ್ಷ್ಯಂ ಭವೇತ್. ಪರಂತು ಚಿಂತನಂ ಸ್ವಲ್ಪಂ ನ. ಆರೋಹಣ ಸಮಯೇ ಸಾಮಾನ್ಯ ಪರ್ವತ ಆರೋಹಣಂ ಇತಿ ನ, ಹಿಮಾಲಯಸ್ಯ ಆರೋಹಣಂ ಕರೋಮಿ, ಹಿಮಾಲಯಸ್ಯ ನ ಗೌರಿಶಂಕರಸ್ಯ ಶಿಖರಸ್ಯ ಆರೋಹಣಂ ಕರೋಮಿ, ತದುನ್ನತಂ ಶಿಖರಂ ಆರೋಹಣಂ ಶಿಖರಸ್ಯ ಆರೋಹಣಂ ಕರೋಮಿ, ಮಹತ್ ಚಿಂತನಂ ಕುರ್ಮಃ ವಯಂ.
ಉದಾಹರಣಾನಿ ಉಪಸ್ಥಾಪನೀಯಾನಿ ಅಸ್ಮಾಭಿಃ. ಬಹುವಿಧಾನಿ ಉದಾಹರಣಾನಿ ಉಪಸ್ಥಾಪನೀಯಾನಿ. ಇದನ್ನು ಉದಾಹರಣಾರ್ಥಂ ವಯಂ ಅರ್ಥಶಾಸ್ತ್ರಂ, ಸಂಸ್ಕೃತ ಅರ್ಥಶಾಸ್ತ್ರಂ ಬಹು ಅಸ್ತಿ, ಮ್ಯಾನೇಜ್ಮೆಂಟ್ ಬಹು ಅಸ್ತಿ, ಸೈನ್ಸ್ ಬಹು ಅಸ್ತಿ, ಎಂತದ್ದು ತಸ್ಯ ಉದಾಹರಣಾನಿ ಉಪಸ್ಥಾಪಯಾಮಃ. ಅಸ್ಮಾಕಂ ಪ್ರದೇಶೆ ಕಿಂಚಿತ್ ಕೃತ್ವ ದರ್ಶಯಾಮಃ, ಅಧ್ಯಯನಂ ಕೃತ್ವ ಕಿಂಚಿತ್ ನಿಷ್ಕರ್ಷಂ ದದ್ಮಃ. ಇದಾನಿಂ ಸಹ ಕಾಲಃ ಆಗತಃ ಅಸ್ತಿ. ಭಿನ್ನ ಭಿನ್ನ ಪ್ರಯೋಗಃ, ಏಕೈಕ ಸಂಸ್ಕೃತಜ್ಞಃ, ಏಕೈಕ ಸಂಸ್ಕೃತ ಶಿಕ್ಷಕಃ, ಏಕೈಕಂ ವಿಷಯಂ ಸ್ವೀಕೃತ್ಯ ಅಧ್ಯಯನಂ ಕೃತ್ವ ತತ್ರ ಉದಾಹರಣ ಉಪಸ್ಥಾಪನಂ ಕುರ್ಯಾತ್. ಕಸಿಚಿತ್ ಆದರ್ಶಸ್ಯ, ಪಾಠನಸ್ಯ ಆದರ್ಶಸ್ಯ ಉದಾಹರಣಂ ಉಪಸ್ಥಾಪಯತು. ಸಂಸ್ಕೃತ ವಿಜ್ಞಾನಸ್ಯ ಉದಾಹರಣ ಉಪಸ್ಥಾಪಯತು. ಸಂಸ್ಕೃತ ಅರ್ಥಶಾಸ್ತ್ರಸ್ಯ ಉದಾಹರಣ ಉಪಸ್ಥಾಪಯತು. ನವೀನ ಪಠ್ಯಕ್ರಮಸ್ಯ ಉದಾಹರಣ ಉಪಸ್ಥಾಪಯತು. ವಿಶ್ವವಿದ್ಯಾಲಯಃ ಮಹಾವಿದ್ಯಾಲಯಃ, ಸಂಸ್ಕೃತಸ್ಯ ವಿಶ್ವವಿದ್ಯಾಲಯಃ ಸಂಸ್ಕೃತಸ್ಯ ಮಹಾವಿದ್ಯಾಲಯಃ, ಏತೇ ಅಪಿ ಬಹುವಿಧಾನಿ ಉದಾಹರಣಾನಿ ಉಪಸ್ಥಾಪಯೇ. ಸಮಯೇ ಸಮಯೇ ಯಾಹ ಯಾಹ ಸಮಸ್ಯಾಃ ಆಗಚ್ಛಂತಿ, ಸಾಮಾಜಿಕ ಸಮಸ್ಯಾಃ, ತಾಸಾಂ ಸಮಸ್ಯಾನಾಂ ಉತ್ತರದಾನಂ ಸಂಸ್ಕೃತ ಭಾರತಿ ಅಪಿ ದದ್ಯಾತ್. ಸ್ಥಾನೇ ಸ್ಥಾನೇ ವಿದ್ಯಮಾನಾಃ ವಯಂ ಕಾರ್ಯಕರ್ತಾರಃ, ಸಮಾಜಸ್ಯ ಸರ್ವವಿಧ ಜನಾನಾಂ ಸಂಪರ್ಕಾಯ ಪ್ರಯತ್ನಂ ಕುರಿಯಾಮ. ಚಿಂತೆಯದು ಯಥಾ ವಯಂ ಗತವರ್ಷೇ ಪೂರ್ವವರ್ಷೇ ಗೃಹೇ ಗೃಹೇ ಸಂಸ್ಕೃತಂ ಇತಿ ಯೋಜನಾಂ ಸ್ವೀಕೃತ್ಯ ಪಂಚಲಕ್ಷ ಗೃಹೇಷು ಗತವಂತಃ. ಸಂಪರ್ಕ ಸಪ್ತಾಹ ಇತಿ ಸಮಾಜಸ್ಯ ಸರ್ವ ಗಣ್ಯಾನಾಂ ಸಂಪರ್ಕಸ್ಯ ಕಚಿತ್ ವಿಶಿಷ್ಟ ಕಾರ್ಯ ಯೋಜನಾ. ಕಸುನಿಶ್ಚಿತ್ ವರ್ಷೇ ಕಸುನಿಶ್ಚಿತ್ ಸ್ಥಾನೇ ಸರ್ವೇಷಾಂ ಲೇಖಕಾನಾಂ ಚಿಂತಕಾನಾಂ ಸಂಪರ್ಕಸ್ಯ ಕಾರ್ಯ ಯೋಜನಾ. ಕಸುನಿಶ್ಚಿತ್ ಸ್ಥಾನೇ ಕಸುನಿಶ್ಚಿತ್ ನಗರೆ ಯಾವಂತ ಪ್ರಾಚಾರ್ಯಾ ಸಂತಿ ಜಯಪುರನಗರಂ ಇತಿ ಸ್ವೀಕರೋತು. ಉದಾಹರಣಾರ್ಥ ವದಾಮಿ, ಜಯಪುರನಗರೆ ಸರ್ವೇಷಾಂ ಪ್ರಾಚಾರ್ಯಾಣಾಂ ಸಂಪರ್ಕಂ ಕುರುವಂತೆ ಸಂಸ್ಕೃತ ಭಾರತಿ ಕಾರ್ಯಕರ್ತಾರಃ. ಭೋಪಾಲ್ ನಗರೆ ಸರ್ವೇಷಾಂ ಅಧಿವಕ್ತೃಣಾಂ ಸಂಪರ್ಕಂ ಕುರುವಂತೆ ಸಂಸ್ಕೃತ ಭಾರತಿ ಕಾರ್ಯಕರ್ತಾರಃ. ಭುವನೇಶ್ವರ ನಗರೆ ಸರ್ವೇಷಾಂ ವೈದ್ಯಾನಾಂ ಸಂಪರ್ಕಂ ಕುರುವಂತೆ ಸಂಸ್ಕೃತ ಭಾರತಿ ಕಾರ್ಯಕರ್ತಾರಃ. ಏವ ಪ್ರಕಾರೇಣ ಬಹುವಿಧ ಚಿಂತನಂ ಕರಣೀಯಂ ಕರ್ತುಂ ಶಕ್ಯತೆ ಅಸ್ಮಾಭಿಃ. ಏವಂ ನೂತನ ನೂತನ ರೂಪೇಣ ಆದರ್ಶೋಪಸ್ಥಾಪನಸ್ಯ ಕಾರ್ಯಕ್ರಮಃ ಸಂಸ್ಕೃತ ಭಾರತ್ಯ ಅಸ್ಮಾಭಿಃ ಚಿಂತನೀಯಮಸ್ತಿ. ಏತಸ್ಯ ಸರ್ವಸ್ಯ ಕಾರ್ಯಕರ್ತಾರಃ ಕೇ ಇತಿ ಯದಾ ಪ್ರಶ್ನಃ ಆಗಚ್ಛತಿ ವಯಂ ಇತ್ಯೇವ. ವಯಂ ಅನ್ಯೇಭ್ಯಃ ತರ್ಜನೆ ದರ್ಶಕಾಃ ನ, ಅನ್ಯ ಪರಮುಖ ಪ್ರೇಕ್ಷಿಣಃ ನ, ವಯಂ ಸ್ವಯಂ. ಏತಾವತ್ ಪರ್ಯಂತಂ ಸಂಸ್ಕೃತ ಭಾರತಿ ಸ್ವಯಂ ಸ್ಥಾನೇ ಸ್ಥಾನೇ ಕಾರ್ಯಂ ಕರೋತು. ಕರಣೀಯಂ ಅಗ್ರೇಪಿ ಕರಣೀಯಂ. ಪರಂತು ಕೇವಲ ಸಂಸ್ಕೃತ ಭಾರತಿ ಕೇವಲ ಕಿಮರ್ಥಂ ಸಂಸ್ಕೃತ ಪ್ರಚಾರ ಕಾರ್ಯಂ ಕುರ್ಯಾತ್. ಸಮಾಜೇ ಶತಶ ಸಹಸ್ರಶ ಪ್ರತ್ಯೇಕ ಸ್ಥಾನೇ ಶೈಕ್ಷಿಕ ಸಂಸ್ಥಾ ಸಂತಿ, ಧಾರ್ಮಿಕ ಸಂಸ್ಥಾನಾನಿ ಸಂತಿ, ಸಾಂಸ್ಕೃತಿಕ ಸಂಸ್ಥಾ ಸಂತಿ, ಸಾಮಾಜಿಕ ಸಂಘಟನಾನಿ ಸಂತಿ. ಸಂಸ್ಕೃತಂ ತು ತೇಷಾಮಪಿ ಅಸ್ತಿ, ತೈಃ ಸರ್ವೈಃ ಅಪಿ ಸಂಸ್ಕೃತ ಕಾರ್ಯಂ ಕರಣೀಯಂ, ತರ್ಹಿ ಅಸ್ಮಾಭಿಃ ತೇಭ್ಯಃ ಸರ್ವೇಭ್ಯಃ ಕಿಂಚಿತ್ ಕಿಂಚಿತ್ ಸಂಸ್ಕೃತ ಕಾರ್ಯಂ ದಾತವ್ಯಂ. ಯಥಾ ಬಹೂನಾಂ ವ್ಯಕ್ತೀನಾಂ ಸಂಸ್ಕೃತ ಕಾರ್ಯೇ ಯೋಜನಂ ಕರಣೀಯಂ, ತಥೈವ ಬಹ್ವೀನಾಂ ಸಂಸ್ಥಾನಾಂ ಬಹ್ವೀನಾಂ ಪರಿಷದಾಂ ಸಂಘಟನಾನಾಂ ಸಂಘಾನಾಂ ಅಪಿ ಸಂಸ್ಕೃತ ಕಾರ್ಯೇ ಯೋಜನಂ ಕರಣೀಯಂ, ತದಾ ಏವ ಸಂಸ್ಕೃತಂ ಕಿಂಚನ ಜನ ಆಂದೋಲನಂ ಭವೇತ್, ತಥಾ ಅಪಿ ಅಸ್ಮಾಭಿಃ ಪ್ರಯತ್ನಃ ಕರಣೀಯಃ ಪ್ರಯೋಗಃ ಕರಣೀಯಃ. ಏವಂ ಪ್ರಕಾರೇಣ ಸಂಸ್ಕೃತ ಭಾರತಿ ಕಾರ್ಯಕರ್ತ ಉದಾಹರಣಭೂತ ಸನ್ ಸಂಸ್ಕೃತ ಕಾರ್ಯಂ ಚಿಂತಯೇ ಸರ್ವಮಪಿ ಸ್ವಸ್ಯ ಆದರ್ಶೇಣ ಸ್ವಸ್ಯ ಪ್ರಯತ್ನೇನ ಸ್ವಸ್ಯ ಉದಾಹರಣ ಉಪಸ್ಥಾಪನೇನ ಸ್ವಸ್ಯ ವ್ಯವಹಾರೇಣ ವಿನಯೇನ ಏವ ಏತತ್ ಸಾಧಯಿತುಂ ಶಕ್ಯತೆ. ಅದ್ಯ ಸಂಸ್ಕೃತ ಭಾರತೀಂ ಅಸ್ಮಾನ್ ದೃಷ್ಟ್ವ ಜನಾಃ ಅವಗಚ್ಛಂತಿ. ನಗರೇ ನಗರೇ ಯಃ ಸಂಸ್ಕೃತ ಭಾರತಿ ಕಾರ್ಯಕರ್ತ ಅಸ್ತಿ ತಂ ದೃಷ್ಟ್ವ ಸಂಸ್ಕೃತ ಭಾರತಿ ಕಾ ಕೀದೃಶಿ. ಯದಿ ಸಹ ಸಂಸ್ಕೃತ ಭಾರತಿ ಕಾರ್ಯಕರ್ತ ವಿನಯವಾನ್, ಸಂಸ್ಕೃತ ಭಾರತಿಯ ಸರ್ವೇ ಅಪಿ ಉತ್ತಮ,
यदि सः संस्कृतभारते कार्यकर्ता विद्यालये सर्वै शिक्षकै सह कलहं करोति तस्य विद्यालयस्य केपि संस्कृतभारत्या सह सम्मिलिताः न भवन्ति. अद्य प्रातः आरभ्य सायं पर्यन्तम् अहं त्रीन् कार्यकर्तॄन् किञ्चित् रूक्षतया किमपि उक्तवान्. आगमनसमये अहमेव आत्मानं चिन्तितवान् एतं विषयं भवान् कथं वदति, सर्वैः कथं भवितव्यम् इति. भवानेव प्रातःकालतः त्रीन् तर्जितवान्, त्रयः कार्यकर्तारः दूरं गताः भवति, एवं भवति. वयं किञ्चिदपि कथनं यदि अन्यथा भवति एकः कार्यकर्ता नष्टा भवति, जनाः अपि नष्टाः भवन्ति. एवं संस्कृतज्ञानम् अस्माकं वाण्याः कारणतः जनाः समीपमागच्छन्ति, अस्माकं वाण्याः कारणतः जनाः दूरं गच्छन्ति. संस्कृतज्ञस्य अस्माकं स्वस्य वाणी कथं भवेत्, व्यवहारः कथं भवेत्, जीवनं कथं भवेत्, एतदनुगुणं संस्कृतभारत्याः चित्रं समाजे भवति. एवं वयम् अत्र विद्यमानाः सर्वे अपि अस्माकं चिन्तनरीतिकारणेन, अस्माकं पाठनरीतिकारणेन, अस्माकं शिक्षण, अस्माकं सक्रियता कारणेन, अस्माकम् आदर्शाणां कारणेन समाजे किञ्चित् नूतनं नावीन्यम् आनयामः, नवपरिवर्तनम् आनयामः. केषुचित् दश पञ्चदशवर्षेषु पुनः यथा संस्कृतभाषा जनभाषा भवेत् तथा स्वप्नं पश्यामः. स्वप्नम् सर्वेषाम् अस्माकम् अपेक्षितम्. मम ग्रामः संस्कृतग्रामः भवेत्, मम विद्यालयः संस्कृतविद्यालयः भवेत्, मम क्रीडाङ्गणविद्यालये क्रीडाङ्गणे छात्राः संस्कृतेन क्रीडेरन्, मम ग्रामे गच्छ विपण्यां गच्छन्तः आगच्छन्तः जनाः संस्कृतेन वदेयुः, अहं संस्कृतज्ञः भवेयं, मम पुत्रः संस्कृतज्ञः भवेत्. पुत्रः अन्यविषयान् पठन्नपि, इञ्जिनियरिङ्ग् MBBS MBA पठन्नपि प्रातः सायं गृहे संस्कृतं पठितुं शक्नोति. तेन माध्यमेन अपि अहम् इच्छामि चेत् मम पुत्रं संस्कृतपुत्रं कर्तुं शक्नुयाम् एकैकः. अत्र विद्यमानानाम् अस्माकं सर्वेषामपि चिन्तनं कथम्, अहमपि संस्कृतज्ञः, पुत्रः अपि संस्कृतज्ञः, पौत्रः अपि संस्कृतज्ञः, प्रपौत्रः अपि संस्कृतज्ञः, प्रपौत्रपुत्रः अपि संस्कृतज्ञः, प्रपौत्रप्रपौत्रः अपि संस्कृतज्ञः, प्रपौत्रप्रपौत्रः अपि संस्कृतज्ञः भवेत् इति एवं प्रकारेण अस्माकं चिन्तनं भवति. एषा संस्कृतभाषी परम्परा एवं वर्धेत. काचित् सरोजिनीदेवी त्रिपाठी इति एका महिला अस्ति प्रयागे, अहं सर्वदा तां स्मरामि. पुत्रद्वयं चतस्रः पुत्र्यः, षड् अपत्यानि अपि संस्कृत आचार्यपर्यन्तं पाठितवती. केवलं तावद् न, चतस्रणां पुत्रीणां कृते अन्विष्य अन्विष्य संस्कृतज्ञेन सह विवाहं कारितवती. सा मातापितरं सर्वेषां कृते आदर्शपुत्रा. एवं प्रकारेण वयं संस्कृतमातृभाषी परम्परायाः अपि पुनरुज्जीवनं कुर्मः. गृहे गृहे पुनरपि संस्कृतं विलसता, ग्रामे ग्रामे संस्कृतं विलसेत्. एतादृशस्य सुन्दरस्य नवभारतस्य निर्माणाय वदतु संस्कृतं.